ಮಾನವನ ಆಸೆಗೆ ಕೊನೆಯಲ್ಲಿ ಕಾಣೋದೆಲ್ಲ ಬೇಕು ಎಂಬ ಛಲದಲ್ಲಿ ಒಳ್ಳೆಯದೆಲ್ಲ ಬೇಕು ಎಂಬ ಹಠದಲ್ಲಿ ಯಾರನ್ನು ಪ್ರೀತಿಸಲಿ ಮನದಲ್ಲಿ ಏನೆಂದು ಮಾಡುವುದು ಜಗದಲ್ಲಿ ಯಾರನ್ನು ಪ್ರೀತಿಸಲಿ ಮನದಲ್ಲಿ ಏನೆಂದು ಬಾಳುವುದು ಜಗದಲ್ಲಿ ಮಾಡಬಾರ್ದ್ರಿ ಈ ಹುಡುಗಿಯರ ಸವಾಸನ ಮಾಡಬಾರ್ದ ಅಲ್ಲ ನಾನೇನ ನಮ್ಮ ಮನೆಯನ್ನು ಸೊಸೆ ಅಂತ ಕನ್ಸಿಷನ್ ಮಾಡಿ ಫ್ರೀ ಲಗ್ನ ಹಾಕ್ತಂದ್ರೆ ಕೇಳ್ಬೋದ್ರಿ ನಮ್ಮ ಹಡಿಬಿಟ್ಟಿ ಅಣ್ಣ ಕನಕ ಈಗ ಹಿಂದೆ ತಿರ್ಗೋದ್ರ ಬದಲು ಯಾವ್ದಾರ ಒಂದು ಎಮ್ಮಿಂದರ ತಿರುಗಿದ್ರೆ ಗೊಬ್ಬರಕ್ಕೆ ಸಗಣಿಯಾರ ಸಿಗ್ತಿತ್ತು ಅದ ಸಗಣಿ ತಗೊಂಡಾಗ ಹೊಲಕ್ಕೆ ಹಾಕಿದ್ರೆ ಫಲವತ್ತಾದ ಫಸಲಾರ ಬೆಳಿತಿತ್ತು ಇದು ಏನು ಇಲ್ದ ನಮಗೆ ಕತ್ತಿಗತ್ತೆ ತಿರ್ಗೋ ಕಾಲ ಬಂದ್ಬಿಡತ್ತೆ ನೋಡ್ರಿ ಅವನವನು ಅಲ್ಲ ಆ ಬ್ರಹ್ಮನ ನಾಣೆ ಬರ್ದಾಗ ಮದುವೆ ಅನ್ನೋದ್ರ ಯಾವಾಗಾರ ಬರ್ದಿರ್ಬೇಕಪ್ಪ ಅಲ್ರಿ ಮದುವೆನ್ನ 3 ಅಕ್ಷರ ಇರಲಿಲ್ಲ ಅಂದ್ರ ಲಗ್ನ 2 ಅಕ್ಷರ ಬರೆದಿರ್ಬಾರ್ದ ಆ ಹೊಲಿಕೆಯರ್ ಬಸಪ್ಪ ಮಗ ಗುರಾಜ ನನಗಿಂತ ಸಣ್ಣವ್ರಿ ಅಲ್ಲೇ 2 ಇರೋದೊಗದು ಈ 3ನೇದಕ್ಕೆ ರೆಡಿ ಮಾಡ್ಯಾನ ನಾನೀಗಾರ ಇನ್ನ ತಾಳಿ ಕಟ್ಟಿ ತಾನನ್ನ ತಂದನ ಕುಣಿಸಿದೆ ಯೌವನ ತಾನನ್ನ ತಂದನ ಕುಣಿಸಿದೆ ಯೌವನ ನವತರುಣಿ ಈ ದಿನ ಬಿಡು ಬಿಡು ಭಿನ್ನಾನ ಧಿಂತಕ್ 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 ತಾ ಅಂತ ಡಬ್ಬ ಬರ್ಸ ಯೋಗನ ಬರವಲ್ತ್ರಿ ಅವನವನ ಇವತ್ತು ಬರಲಿ ಕನಕ ಬರಲ ಗಪ್ಪನ ಗಿಡದ ಗಲ್ಲಕ್ಕ ಗುಲ್ ಕೊಟ್ಟು ನಾನು ಲಗ್ನ ಆಗಂತೀನಿ ಹ್ಞೂ ಅಂದ್ರ ಸರಿ ಇಲ್ಲಂದ್ರ ಇಲ್ಲ ನಮ್ಮ ಸಾವುಕಾರ ಮನೆಗೆ ಎಮ್ಮಿಕಾಯ್ತನ ಅವಲೆ ಬಂತಲ್ಲ ಬಂತಲ್ಲ ಮಾಲ ಮಾಲ ಬಾ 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 ಕಮೂನ ಕಲೆಗಾರ ಆ ದೇವರಿಗೊಬ್ಬನೇ ಕಲೆಗಾರ ಹೂಗಳ ಮನೆ ಮಾಡಿದ ಪ್ರೀತಿಯ ಮದು ತುಂಬಿದ ಚಂದದ ಬಸ ಜೋಡಿಯ ಬಾಳನ್ನೇ ಹಾಕಿದ ಹಾಡೊಂದು ಆಡಬೇಕು ಅದು ಚಿರಕಾಲ ಕೇಳಬೇಕು ಹಾಡೊಂದು ಆಡಬೇಕು ಅದು ಚಿರಕಾಲ ಕೇಳಬೇಕು ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವರಿಗೆ ಸಿಂಗರ ಸಹುಗಳು ಹಾಡೊಂದು ಆಡಬೇಕು ಅದು ಚಿರಕಾಲ ಕೇಳಬೇಕು ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವರಿಗೆ ಸಿಂಗರ ಸಹುಗಳು ರಾಜ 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 ನನ್ನ ಗಲ್ಲಿಗೆ ನಾನೇ ಮಹಾರಾಜ ರಾಜ ರಾಜ ಶಿವರಾಜ ಕಲ್ಲು ಮುಳ್ಳಲ್ಲಿ ಹುಟ್ಟಿ ಬಂದ ರೋಜ ನಾನು ಹಾಡೋದು ಬಂದು ತಟ್ಟೋ ಜನರಿಗೆ ನಾನು ಬಾಗೋದು ಅನ್ನ ಕೊಟ್ಟ ದೇವರಿಗೆ ರಾಜ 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 ನನ್ನ ಗಲ್ಲಿಗೆ ನಾನೇ ಮಹಾರಾಜ ಪ್ರೇಮ ಪತ್ರ ಬರೆದು ನೀ ತಲಿಯ ಕೆಡಿಸಬೇಡ ಪ್ರೀತಿ ಗೀತಿ ಅಂತ ನೀವು ಹಿಡಿಸಬೇಡ ಪ್ರೇಮ ಪತ್ರ ಬರೆದು ನೀ ತಲಿಯ ಕೆಡಿಸಬೇಡ ಪ್ರೀತಿ ಗೀತಿ ಅಂತ ನೀವು ಹಿಡಿಸಬೇಡ ನನ್ನ ಸಲುವಾಗಿ ಚಿಂತೆ ಮಾಡಿ ನೀ ಹೊರಗೆ ಸಾಯಬೇಡ ಪ್ರೀತಿ ಗೀತಿ ಅಂತ ನೀನು ಡ್ರಾಮ ಮಾಡಬೇಡ ಲವ್ ಮಾಡಬೇಕು ಗೆಳೆಯ ಜೀವನದ ಗುಮ್ಯಾರ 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 जीवन में जाने जाना एक बार होता प्यार जीवन में जाने जाना एक बार करना प्यार जीवन में जाने जाना एक बार होता प्यार जीवन में जाने जाना एक बार होता प्यार once upon once upon in love once upon in a life once upon in a life ಹೋಗಬೇಡ ಹುಡುಗಿ ನನ್ನ ಬಿಟ್ಟು ಅರ್ಧ ದಾರಿಯಲ್ಲೇ ಕೈಯ ಕೊಟ್ಟು ಹೋಗಬೇಡ ಹುಡುಗಿ ನನ್ನ ಬಿಟ್ಟು ಅರ್ಧ ದಾರಿಯಲ್ಲೇ ಕೈಯ ಕೊಟ್ಟು ಬೇಕಾದ್ರೆ ರೇಟು ಕಮ್ಮಿ ಆಗಲಿ ನಿನ್ನ ಸಿಟ್ಟು ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆಂತ ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ
ಓಡುವೆ ನನ್ನಲ್ಲಿ ಪ್ರೀತಿ ಇಲ್ಲವೇ ಬಳಿ ಸೇರದೆ ಮಾತಾಡದೆ ಹೀಗೇಕೆ ಓಡುವೆ ನನ್ನಲ್ಲಿಗೆ ಕೋಪವು ನೀನೆ ನನ್ನ ಜೀವವು ನಿನಗಾಗಿ ಸವಿ ಮಾತು ಇದೆ ಬಾರೇ ಕಾವೇರಿ ಹಲೋ ಮಿಸ್ಟರ್ ಹೂ ಆರ್ ಯು ಹೂ ಆರ್ ಯು ನಾವು ಹೂವ ಮಾರಲ್ಲ ಏನಂದ್ರೆ ಕನ್ನಡಕ ಕೊಟ್ಟ ನಿಮ್ಮಂತ ಸುಂದರವಾದ ಹುಡುಗಿಯರ ಲೈನ್ ಹೊಡೆದು ಬುಟ್ಟಿಗೆ ಹಾಕೊಳ್ಳ ಈ ಮನ್ಮಥ ರಾಜ ಕಾಶಿನಾಥ್ಗ ಯಾರಂತ ಕೇಳ್ತೀಯ ಮೊದಲು ಕನ್ನಡ ಸರಿಯಾಗಿ ಕಲಿ ನಿಮ್ಮಂಥವ್ರಿಂದನ ಕನ್ನಡ ಭಾಷೆ ಗಳಿಗಾಲ ಬಂದೈತಿ ಲೇ ಬೇಬರ್ಸಿ ಹಳೆ ಬೇಬರ್ಸಿ ನಾನು ಇಂಗ್ಲಿಷ್ ಮಾತಾಡಕ್ ಕಲಿಯಾಕತ್ತೀನಿ ಏನಾಯ್ತು ಈಗ ಏನಾಯ್ತು ಇವಾಗ ಇಂಗ್ಲಿಷ್ ಬೇಷ ಆತಾಳ ತೆಗಿಯೋ ನೀನ್ ನಾವನು ತೆಗಿ ಅದನ್ನೇನು ಪ್ರಭಾಕರ್ ಶೆಟ್ಟಿ ಹಂಗೇನು ಬೆಲ್ಲ ಮಾಡಿ ಏನು ಇಂಗ್ಲಿಷ್ ಕಲಿತಾಳಂತ ಇಂಗ್ಲಿಷ್ ಮೊದಲು ಚಂದ ಕನ್ನಡದಾಗ ಮಾವಾ ಅಯ್ಯೋ ಮಾವಾ ಏನ ಮಾವಾ ಸರಿ ಆಮೇಲೆ ಬೇರೆ ಕಲಿಯುವಂತೆ ಮದುವೆ ಆಗಿಂದೆ ಮದುವೆಯ ಯಾರ್ದು ನಿಮ್ಮ ಅಮ್ಮಂದು ನಂದು ಏನೋ ನೀನು ಹರಿದುಕೊಂಡು ತಳದ ಮಾರಿದ ನಾನು ಒಂದ್ ಹೇಳಿದ್ರಿ ಇದು ಒಂದ್ ಹೇಳ್ತೈತಿ ನೋಡ್ರಿ ನೋಡ್ ಕಾಸಿ ನಾನ್ ನಿನ್ನ ಮದುವೆ ಆಗ್ಬೇಕಾದ್ರ ನನ್ನ ಒಂದೆರಡು ಕಂಡೀಷನ್ ಅದಾವ ಅದಕ್ಕ ಪ್ರಕಾರ ನೀವು ಒಪ್ಪಕೊಂಡೆ ಅಂದ್ರ ನಂದು ನಿಂದು ಮದುವೆ ಇಲ್ಲಿ ಕಾಂದ್ರ ಎಲ್ಲ ಗುಡ್ದಾಗ ಈ ಕನಕನ ಮದುವೆ ಆಗನ ಫಸ್ಟ್ ನೈಟ್ ಇದಕ್ಕೇನಂತೀಯ ಮೊದಲನೇ ರಾತ್ರಿ ಅಲ್ಲೇ ಅಲ್ಲ ಕರಾರ ಅಂದ್ರ ಏನ ನೀನು ತೂ ತೂ ತುಮಾರಿ ಜೈಲಲ್ಲಿ ತಂದು ತಿಳ್ಕೊಂಡೇನು ಮತ್ತೆ ಏ ತುಮಾರಿ ಅಲ್ಲ ಕುಮಾರಿ ಅದ ಅಯ್ಯೋ ನನಗೆ ಅಷ್ಟು ಗೊತ್ತಿಲ್ಲ ಏನೋ ಕನ್ಫ್ಯೂಸ್ ಆಗಿ ತೂ ಕುಮಾರ ಅಲ್ಲ ಕುಮಾರಿ ಅಲ್ಲ ಲಲಿತಾ ನಾನು ಹೇಳೋದ್ ಕೇಳ ಆ ಜಯಲಲಿತಾ ವಾಜಪೇಯಿ ಸರ್ಕಾರಕ್ಕೆ ಬೆಂಬಲ ಕೊಡ್ಬೇಕಾರ ನಂದು ಒಂದು ಕೆಳಗ ಮ್ಯಾಲೆ ಎರಡದ ಒಂದಂತೆ ಕಂಡೀಷನ್ ಅದಕ್ಕೆ ಮೊದ್ಲ ಪ್ರಧಾನಿ ಆಗ್ಬೇಕಂತ ಕುಳಿತು ಭಾಳ ದಿನ ಆಗೈತೆ ಮುದಕ್ ಹೂ ಅಂದ್ಬಿಡ್ತ ಮುಂದೇನಾಯ್ತು ಮುಂದೆ ಏನಾಗತ್ಲೇಪ ಮೊದ್ಲ ನಿಮ್ಮಂತ ಮಳ್ಳಂಗಸ್ರ ಬುದ್ಧಿ ಮಣ್ಕಲ್ ಕೆಳಗ ಸರ್ಕಾರ ಅನ್ನೋದು ಅಡಿಗೆ ಮನೆ ಆತ ಆಗ ನನಗೆ ಅಷ್ಟು ಸೀಟ್ ಬೇಕು ಎಷ್ಟು ಸೀಟ್ ಬೇಕು ಅಂದ್ಲಂತೆ ಮುದಕಗ ಅಲ್ಲ ಹಂಗ್ ಮಾಡಲ್ಲ ಹಿಂಗತಿ ಹೆಣ್ಣು ಹ್ಞೂ ಮಾಡಲ್ಲ ಏನ್ ಬಿಡ್ತಾವ ಮುದುಕಂದ ಅದ ಇತ್ತಲ್ಲ ಹೊಲ ಅರ್ಗಾಕ ಅದಕ್ಕೆ ಸುಮ್ಮನೆ ಅದ ಆಕಿ ಮಂತ್ರಿ ಮಾಡ್ಬೇಕಂತ ಮಕ್ಳು ಯಾರಂತ ಮಾಡಿ ನೀನು ಹೌದಾ ಅವ್ರೇನು ಬಾಳ ಅದ್ರ ದೊಡ್ಡ ಮನುಷ್ಯರು ಇರ್ಬೇಕು ಹಂಗ್ ಮಾಡ್ಯಾರಪ್ಪ ಆಗ ಇವನು ಅವನು ಮಂಜಾಳಾಗ ನನ್ನ ಮಕ್ಳು ಜೈಲಾಗ ಬಿದ್ದು ಬೇಲೆ ಮೇಲೆ ಹೊರಗೆ ಬಂದ ಮಕ್ಕಳಲ್ಲಿ ಅವ್ರ ಅಂತಾರ್ನ ಮಾಡಿದ್ಲಿ ಲೇಪ ಮತ್ತೆ ಮುಂದೆ ಏನಾಯ್ತು ಮುಂದೆ ಏನಾಗತ್ತೆ ಅಡಿಗೆ ಸರ್ಕಾರ ನಂದು ಕಾಯಿ ಪಲ್ಯ ಬಜಾರ್ ಆತ ಮುದುಕ ಕಂಗಾಲ ಆತ ಬಿಸಿ ತುಪ್ಪ ಯಾಕಂದ್ರೆ ಉಳಕ ಬರೋದು ನುಂಗಕ್ಕಬಾರ್ದು ಇಲ್ಲಾಂದ್ರೆ ನಂದು ವಾಪಾಸ್ ಅಂತಾಳ ಏನದು ವಾಪಸ್ ತಗೊಳೋದು ಕೊಟ್ಟು ಬೆಂಬಲನ ಆಕಿ ಬೇಡ ಅಂದ್ರೆ ಮುದುಕ ಹಾಕಿ ಬೇಡ ಅಂದ್ರೆ ಕೇಳ್ಬೇಕಲ್ಲ ಆಕಿ ಕೇಳಲೇ ಇಲ್ಲ ಮುದುಕನ ಮಾತು ಅಲ್ಲಿ ಏನು ಕೇಳ್ತಾಳ ಆ ಉಪೇಂದ್ರ ಸಿನಿಮಾದಾಗ ಮಾರಿ ಮತ್ ತಗೊಳ ಹಿಂಗ ಹಂಗೆ ನಮ್ಮ ಭಾರತ ದೇಶದ ಮೇಲೆ 300 ಕೋಟಿ ರೂಪಾಯಿ ಚುನಾವಣಾ ಬಾರ ವರ್ಷ ಹೊರಗೆ ಹೋದ್ಲು ಅಂತ ಮೊಳ್ಳಂಗಸ್ರ ಮಾತಿಗೆ ಬುದ್ಧಿವಂತ ಅನ್ಸ್ಕೊಂಡ ವಾಜಪೇಯಿನ ಮಣ್ತಿಂದ ಇನ್ನು ನಮ್ಮಂತರ ವತಿ ಏನಾವರ ಲೇಪ ಲೇ ಕನಕ ಅದಕ್ಕೆ ನಾನು ಹೇಳಕತ್ತೀನಿ ಅದು ನಮಗೆ ಕರಾರು ಕಂಡೀಷನ್ ಅದು ಇದು ಏನು ಬೇಡ ಸುಮ್ಮನೆ ಚಾವು ಪಳರ ಇದ್ರ ಮೇಲೆ ನಾವು ಲಗ್ನ ಆಗ್ಬಿಡೋಣ ಸಟ್ನ ಹೇಳಿಲ್ಲಂದ್ರೆ ಒಂದು ಅರ್ಜೆಂಟ್ ಐತೆ ಹೋಗಿ ನಾನು ಅಲ್ಲೋ ಒಂದು ಮಾತು ಹೇಳಿದ್ದಕ್ಕ ಇಷ್ಟು ರಗಳಿ ಹೇಳಕತ್ತೀಯ ನೀನ್ ಅಂತೀನಿ ಒಂದ ಪಾಯಿಂಟ್ ಹೇಳಿದಕ್ಕೆ ಈ ಮನೆ ಹೇಳಕತ್ತಿ ನನಗ ರಗಳೆಲ್ಲ ಲೇಖನಕ್ಕಿದ ನಿತ್ಯ ನಡೆಯುವ ಭವ್ಯ ಭಾರತದ ಭ್ರಷ್ಟ ರಾಜಕೀಯ ನಾಯಕರ ನೂತನ ಚರಿತ್ರೆ ಇಲ್ಲಿ ಬಡವರು ಆಗ್ತಾನದಾರ ಶ್ರೀಮಂತರು ಆಗ್ತಾನದಾರ ಎಲ್ಲಿದೆ ಆ ಗಾಂಧೀಜಿ ಕಂಡ ಕನಸು ಆ ನಮ್ಮ ಪುಣ್ಯಾತ್ಮ ಇವತ್ತು ಏನಾರು ಇದ್ದಿದ್ದ ಕರ ಹೋಯ್ದ್ರ ಹಗ್ಗ ತಗೊಂಡ್ ನೆಟ್ಟ ಗಿಡ ನೋಡ್ತಿದ್ದ ಉರ್ಲಕನಕ ಯವ್ವ ಇಷ್ಟೊಂದು ಹದಗೆಟ್ಟು ಹೋಗೈತೆ ನಮ್ಮ ದೇಶ ಹದಗೆಟ್ಟಲ್ಲ ಕನಕ ಈ ದೇಶದೊಳಗಿರುವ ಜನ ಹದಗೆಟ್ಟೈತಿ ಜನರ ಮನಸ್ಸು ಹದಗೆಟ್ಟವು ರಿಪೇರಿ ಮಾಡಾಕ ಬರಾರ್ದಷ್ಟು ಹದಗೆಟ್ಬಿಟ್ಟವ ನಮ್ಮ ದೇಶದಾಗ ಹೇಳೋರು ಕೇಳೋರು ಕೊರತಿಲ್ಲ ಮಾಡಿ ತೋರ್ಸ ಮಕ್ಕಳ ಕೊರತೆ ಐತಿ ಕನಕ ಹೌದು ನೀ ಹೇಳೋದು ಕರೆನೇ ಐತಿ ಯಾಕಂದ್ರ ಭಾಷಣ ಮಾಡ್ರು ಎತ್ತಾಯ್ಬಿಟ್ರ ನೋಡಿ ಮಾಡದೇನು ಮಾಡ್ತಾರಲೇ ನಮ್ಮಂತ ಇರೋದಾದ್ರ ಸಲಗಿಲ್ಲ ನಮ್ಮ ದೇಶದಾಗ ಫ್ರೀ ಸಿಗೋದು ಅಂದ್ರೆ ಉಪದೇಶ ಒಂದ ನೋಡು ಹೋಗ್ಲಿ ಬಿಡು ಕನಕ ಏನ ನಮ್ಮ ಸುದ್ದಿನ ನಮಗೆ ನಿದ್ದೆ ಬರೋದು ಅದಾವು ಮತ್ತೆ ಇಷ್ಟತನ ಮಾತಾಡಿ ಬಾಯ್ ಯಾರೈತಿ ಸ್ವಲ್ಪ ಇವ್ರನ್ನ ಸ್ವಲ್ಪ ಆಯ್ತು ಮರಯ್ಯ ನೀ ಹೆಂಗಂತಿ ಹಂಗ ಕೇಳ್ತೀನಿ ನೀನು ತಿಳಿದವದಿಯ ಬಾಳ ತಿಳುವಳಿಕಿದ್ದಾವ ಬುದ್ಧಿ ಇದ್ದಾವ ಆದ್ರ ಎಂದಾದ್ರೂ ನಾನ್ ನಿನ್ನ ಮದುವೆ ಆಗ್ತೀನಿ ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ ಚಳಿ ತಾಳಿನ
ಗೆಳೆಯನ ಬಾರೋ ಈ ಸನಿಯ ಇರದ ಮೈಯ ನನಗಿದೆಯ ಮರೆಯದ ತಾನ ನೋಡಿದೆಯ ಚಳಿ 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 ಹೌದಾ ನಾ ಎಂದಾದ್ರೂ ಲಗ್ನ ಮಾಡ್ಕೊತೀನಿ ನೀ ಏನ್ ಚಿಂತ ರಾತ್ರಿ ಆಯ್ತು ಮಲಗೋಣ ನಮ್ಮ ಇಂದು ಸೋಗೋಣ ರಾತ್ರಿ ಆಯ್ತು ಮಲಗೋಣ ನಮ್ಮ ಇಂದು ಸೋಗೋಣ ಅಯ್ಯಯ್ಯಯ್ಯೋ ಅಮ್ಮಮ್ಮ ಅಯ್ಯಯ್ಯಯ್ಯೋ ಅಮ್ಮಮ್ಮ ರಾತ್ರಿ ಆಯ್ತು ಮಲಗೋಣ ನಮ್ಮ ಇಂದು ಸೋಗೋಣ ಅಯ್ಯಯ್ಯಯ್ಯೋ ಆಯ್ತು ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ ಹೆಂಗಂತಿ ಹೇಳ ಮುಂದೆ ಹಂಗಲ್ಲ ಮಾಡೋಣ ಅದೆಲ್ಲಿ ಹೋಗೋದಿಲ್ಲ ಅಕಸ್ಮಾತ್ ನಾ ಇಬ್ರು ಮದುವೆ ಆದ್ಮೇಲೆ ಅವ ಅದನಲ್ಲ ಯಾರವನ ಸದ್ದಾಂ ಹುಸೇನ್ ತಗವನ್ನ ಸದ್ದಾಂ ಹುಸೇನ್ ಅದನಲ್ಲ ಬಂದ್ ಗುಡ್ಕ್ಲೆ ಅವ ಏನಂತಾನ ಗೊತ್ತಾನ ನಂದೊಟ್ಟು ಮೂಸ್ ನೋಡ ಏನ್ ನಂದೊಟ್ಟು ಪ್ರೀತಿ ಮಾಡ ಅಂತ ಹೇಳ್ತಾನ ಯಾವತ್ತು ನೋಡಿದ್ರೆ ಈ ನಮ್ಮನೆ ತಲೆ ತಿಂತಾನ ಅದಕ್ಕೆ ಹೆಂಗ್ ಮಾಡೋದು ಅದನ್ನ ಏ ಕನಕ ನಂದ ಮೂಸ್ ನೋಡು ಅಂದ್ರ ನಿಂದ ನೀನ ಮೂಸ್ ನೋಡ್ಕೊಂಡ್ ಹೋಗ ಮೂಳ ಹಳೆ ಮೂಳ ಅಂತ ಹೇಳು ಹೌದು ಈಗ ನಾವಿಬ್ರು ಸ್ವಲ್ಪ ಕೂಡಿ ಡ್ಯಾನ್ಸ್ ಮಾಡಿಬಿಟ್ರೆ ಹೋಗ್ಬಿಡೋಣ ಒಳಗೆ ಮಾಡೋಣ ಮಾಡೋಣ I so like it more. You don't know
ರಾಮಾಯಣದಲ್ಲಿ ಕಲಿಕೆ ಮಾತಿಗೆ ಶ್ರೀರಾಮಚಂದ್ರ ಕೆಟ್ಟ, ಮಹಾಭಾರತದಲ್ಲಿ ಹಿರಿಯರ ಮಾತಿಗೆ ಬೆಲೆ ಕೊಡದೆ ದುರ್ಯೋಧನ ಕೆಟ್ಟ. ಈ ಕಲಿಯುಗದಲ್ಲಿ ಸೊಕ್ಕಿನ ಮಾತುಗಳಿಂದ ಮೇರು ಪರ್ವತವೆಂದು ಹೊಗಳಿದ ಭಾರ್ಗವ ಬೀದಿ ಬಿಕಾರಿಯಾದ. ತಮ್ಮನನ್ನು ಹೊರತಳ್ಳಿದ ವೇದನೆಯಿಂದ ಮನೋರ ಮನರೋಗಿಯಾದ. ಇನ್ನು ಎಲ್ಲ ಸಮಸ್ಯೆ ಎಂಬ ಸಾಗರದಲ್ಲಿ ಸಾಹಸದಿಂದ ಈಜುವನೆಂಬ ಛಲವತ್ತ ಚೆಲುವ ದಿವ್ಯ, ಆ ದಿವ್ಯ ನನ್ನವಳಾಗಲೇಬೇಕು. ಅಂದಾಗ ತೀರುತ್ತದೆ ಈ ಶ್ರೀಮಂತನ ಸೇಡಿನ ಸಿಂಹನಾದ. ದಿವ್ಯಾ, ನೀನೊಂದು ಬಡತನ ಎಂಬ ಹೂದೋಟದಲ್ಲಿ ಬಾಡಲಾರಿದರಿಂತ ಸುಗಂಧ ಪುಷ್ಪ. ಆ ಪುಷ್ಪವನ್ನು ಅಲಾಚುವ ಭ್ರಮರ ಭಯಂಕರ ಈ ಪ್ರಜ್ವಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ದಿವ್ಯಾಲಶೀಲ ಸುಟ್ಟು ಭಸ್ಮವಾಗಲೇಬೇಕು. ಯಾರು? ಓಹೋ, ಸ್ವಲ್ಪ ದಾರಿ ಬಿಡಿ, ನಾನು ಮನೆಗೆ ಹೋಗುವಕನ್ನ. ದಿವ್ಯಾ, ಅಮ್ಮಾಲೇ, ಎಂತ ಬೊಮ್ಮಾಲೇ. ದಿವ್ಯಾ, ಅಣ್ಣನೆಂದು ಅಭಯ ನೀಡಿ ಸಭ್ಯವಳಾಗಿ ಕರೆದರೆ ಕೊಪ್ಪೇರುವುದು ಈ ಶ್ರೀಮಂತನ ಪುರುಷತ್ವ. ಹೌದು ದಿವ್ಯಾ, ನಿನಗೆ ಈ ಸ್ಥಿತಿಯೇ? ಚಚೆ ದಿವ್ಯಾ, ಈಗಲಾದರೂ ನನ್ನ ಮಾತಿಗೆ ಒಪ್ಪಿ ಈ ಪ್ರಜ್ವಲನನ್ನು ನಿನ್ನ ವಿಟ ಪುರುಷನಾಗಿ ಮಾಡಿಕೊ. ನಿನ್ನ ಬಾಳು ಬಂಗಾರ ಮಾಡುವೆ. ತಪ್ಪಿ ನಡೆದರೆ ನಿನ್ನ ಜೀವನ ದುರಂತದಲ್ಲಿಯೇ ಮುಕ್ತಾಯ. ಬಾ ದಿವ್ಯಾ, ನನ್ನ ಆಶೆಯನ್ನು ಪೂರ್ತಿಗೊಳಿಸು. ಪ್ರಜ್ವಲ್, ಹಿಂದೆ ನಿನಗೆ ಕಪಾಳ ಮೋಕ್ಷ ಕುಡಿದು ನೆನಪಿನೇನೋ ಕತ್ತೆ. ಸುಮ್ಮನೆ ದಾರಿ ಬಿಡು ನೀನು. ನೋಡು, ಈ ರೀತಿ ಮಾತನಾಡಿ ಕಟ್ಟಿ ಕುಡಿಬೇಡ ನಿನ್ನ ಪದರಲ್ಲಿ ಬೆಂಕಿಯನ್ನು. ಬೆಂಕಿ? ದಿವ್ಯಾ, ಉರಿತಿರುವ ದಾವಾಜ್ಞೆಯನ್ನು ದಮನ ಮಾಡವಲ್ಲ ಧನವಂತ ಈ ಪ್ರಜ್ವಲ ಅಂದಾಗ ಈ ನಿನ್ನ ಕಡೆಗಣ್ಣಿನ ಕುಡಿ ನೋಟ ನನ್ನೇನು ಮಾಡಲಾರದು. ಸುಮ್ಮನೆ ನನ್ನ ಸಹನೆ ಕೆಣಕದೆ ನನ್ನ ಮನ ಧರಿಸಿ ನೀನಾಗು. ಬಾ ಬೇಗ. ನಿರ್ಲಜ್ಜ, ದೂಷದ ನಿಲ್ಲೋ ನೀಚ. ಆದ್ರೆ ಧರ್ಮವಂತನಾಗಿ ಮಾನವಂತನಾಗಿ ಸತಿ ಜ್ಯೋತಿ ಸಾರಿದ ಪುಣ್ಯ ಭಾರತವಿದು. ಅಂತ ಬರೋ ಸತಿಯಾಗಿ ಬದುಕ್ತೀನಿ ವಿನ ನಿಂತ ನೀಚ ಎಂದು ನಾನು ತಿಳಿಯಬೇಕು ಹೆಣ್ಣು ನಾನಲ್ಲ. ಸೊಕ್ಕಿನ ಎಣ್ಣೆ ಗಂಡನಿಗೆ ಬಂಕು ಬೂದಿ ಎರಿಸಿ ಮೈದುನ ಜೊತೆಗೆ ಸರಸವಾಡಿ ಸೂಳೆಯಂತೆ ಮರೆತಿರುವ ನಿನ್ನ ಗರತಿತನವೇನು ಗೊತ್ತು ಆ ನಿನ್ನ ನೀತಿವಂತ ಗಂಡನಿಗೆ? ಪಾಪಿ, ತಾಯಿ ಮಗನ ಸಂಬಂಧಕ್ಕೆ ಈ ರೀತಿ ಆಟವನ್ನು ಕಟ್ಟಿ ಈ ರೀತಿ ಓಡಿಸಿ ಮಾತನಾಡ್ತಿಲ್ಲ. ನಾಚಿಕೆಯ ಜನ್ಮಕ್ಕೆ ಅಕಸ್ಮಾತ್ ಈ ವಿಷಯ ತನ್ನ ಅತ್ತಿಗೆ ಮೇಲೆ ಕಾಮನ ಕಣ್ಣು ಹಾಕಿದ ಈ ಸಮಾಜ ನಿಮ್ಮಂತ ಕಾಮಕಂದ್ರೆ ಈ ಸಮಾಜದ ನೀತಿ ಕೆಟ್ಟ ಸಮಾಜ ಆಗಿದೆ. ಆದ್ರೆ ಈ ರೀತಿ ವಿಷಯ ಕೇಳಿದ ತಕ್ಷಣವೇ ನನ್ನ ಮೈನ ಹುಚ್ಚೆದ್ದು ಬಂದು ನಿನ್ನ ರುಂಡ ತೆಗೆದು ಹಾಕಲಾರಿ ಎಚ್ಚೆಂದು ಮಾತನಾಡಿಕಲಿ. ನಿನ್ನ ಮೈದುನ ಕಲಿಯುಗದ ಭೀಮನೆ ಅಥವಾ ಲಂಕೆಗಾರದ ಹನುಮನೆ? ಹೇಯ್, ಬಾಯಿ ಮುಚ್ಚೋ ಕೋತೆ. ಶ್ರೀಮತಿಗೆ ಕೋಣದಿಂದ ಮಾತನಾಡ್ತಿಲ್ಲ. ನಿನಗೆ ನಾಚಿಕೆಯಿಲ್ವೇ ಜನ್ಮಕ್ಕೆ? ನೋಡು, ತನ್ನ ಅತ್ತಿಗೆ ಮೇಲೆ ಕಾಮದ ಕಣ್ಣು ಹಾಕಿದ ಈ ನಿನ್ನ ಕೆಟ್ಟ ಶರೀರನ್ನು ಮೆಟ್ಟಿ ಸೀಳಿ ತನ್ನ ರಕ್ತದಿಂದ ನನ್ನ ಪಾದ ತೊಳೆಯುವ ಹುಲಿ ಎಪ್ಸ ಹುಲಿ ಅವನು. ದಿವ್ಯಾ, ನಿನ್ನ ಮೈದನ ಹುಲಿ ಆದರೆ ನಾನು ಹಸಿದ ಎಪ್ಪುಲಿ. ಬಾ ಬೇಗ ಆಟ ಮಾಡಿದೆ. ಚಾಂಡಲ್ಲ, ಬಿಡಲಿಲ್ಲ ಕೈಯನ್ನು. ಕಂಡು ಹೆಣ್ಣು ಮಕ್ಕಳಿಗೆ ಕಾಮದಟಿಗೆ ಕರ್ತಿಯಲ್ಲ, ನಿನಗೆ ಯಾರು ಅಕ್ಕ ತೆಗೆಯಲ್ಲ ನೀಚ. ಲೇ ಎಣ್ಣೆ ಇದ್ದಾರೆ, ಆದರೆ ನಿನ್ನಂತವರಲ್ಲ. ನೀನು ಮರ್ಯಾದೆಯಿಂದ ಕರೆದರ ಬರುವ ಹೆಣ್ಣಲ್ಲ. ನಿನಗೆ ದುಶ್ಯಾಸನಾಗಿ ಸೀರೆ ಎಳೆದಾಗ ತಿಳಿಯುವುದು ಈ ಶ್ರೀಮಂತನ ಸೇಡಿನ ಸಿಂಹನಾದ. ತಾಯಿಗಂಡ ರಕ್ತಕ್ಕೆ ಹುಟ್ಟಿದ ಆಧಾರದ ಕುನ್ನಿ ನನ್ನತ್ತಿಗೆಯ ಮೈ ಮುಟ್ಟಿವೆಯಾ ಮಗನ? ಲೇ ಪಿಕಾರಿ, ನಿನ್ನ ಇವರ ಸಂಬಂಧ ಅರಿದು ಹೋಗಿದೆ. ನನ್ನನ್ನು ತಡೆಯಲು ನೀನ್ಯಾರಲೇ ಕುನ್ನಿ? ನಿಮ್ಮಪ್ಪ ಮಗನ, ಯಾರಂದ ರಚ್ಚುವ ನಾಯಿ ನನ್ನ ಮಗನ. ನಿಮ್ಮಂತ ಬಂಡರ ಗಂಡ ಈ ಭಾರ್ಗವ ಅನ್ಯಾಯದಿಂದ ಅಪವಾದ ಸೃಷ್ಟಿಸಿ ಅನ್ಯೋನ್ಯವಾಗಿದ್ದ ಅಣ್ಣ ತಮ್ಮಂದರಲ್ಲಿ ಬಿರುಕು ಹುಟ್ಟಿಸಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಿಸಿ ಈಗ ಯಾರು ಇಲ್ಲದ ಸಮಯದಲ್ಲಿ ನನ್ನ ಅತ್ತಿಗೆ ಮೇಲೆ ಕಣ್ಣು ಹಾಕಿದ ನಿನ್ನ ಕಣ್ಣು ಕಿತ್ತೇನು ಮಗನ. ಎಚ್ಚರ ಲೇ ಮಗನ ಜೊಲ್ಯ,
ಈ ಹುಲಿ ಇನ್ನು ಜೀವಂತವಾಗಿದಲೇ ಲೇ ಲೇ ಬಡ ಬಿಕಾರಿ ಭಾರ್ಗವ, ನೀನು ಹುಲಿಯಾದರೆ ಈ ಪ್ರಜ್ವಲ ಕೊಪ್ಪಿದ ಹೆಬ್ಬುಲಿ ನೆನಪಿರ. ನಿಮ್ಮಂತ ಕೊಪ್ಪಿದ ಹೆಬ್ಬುಲಿಗಳನ್ನು ಜಿಂಕೆ ಅಂತ ಹರಿತು ಹುಡಿ ಎಪ್ಪಿಸಿದ ಹುಲಿ ಭಾರ್ಗವ. ಭಾರ್ಗವ, ಕೆಸರ ಮೇಲೆ ಕಲ್ಲು ಹಾಕಿದ್ರೆ ಅದು ನಮಗೆ ಸಿಡುತ್ತದೆ. ಹೋಗ್ಲಿ ಬಿಡಿ, ಇನ್ನಾದ್ರು ತಿಳಿದು ಬದುಕಲಿ ಪಾಪಿ. ದಿವ್ಯಾ, ನನ್ನನ್ನು ಕೆಸರಿಂದ ಮನಗೊಳಿಸುವಿಯಾ ಸೊಕ್ಕಿನ ಹೆಣ್ಣೆ? ಲೇ ಪ್ರಜ್ವಲ, ಹುಲಿಯಂತ ಮೈದನ ಮುಂದೆ ಇರುವಾಗ ನನ್ನ ತಾಯಂತ್ರು ಅತ್ತಿಗೆ ಏಕವಚನದಲ್ಲಿ ಮಾತನಾಡಿಸಿವೆ ಸೊಕ್ಕಿನ ಕುನ್ನಿ. ಹೇ ಭಾರ್ಗವ, ಆಕಾಶದ ತಾರೆಗಳನ್ನ ಆಟಿಕೆಯಾಗಿ ಮಾಡಿಕೊಂಡು ಈ ಸಿರಿವಂತ ವಯಸ್ಸನ್ನು ಪಡೆಯಲಾರದೆ ಬಿಡಲಾರ. ಇನ್ನು ಮುಂದೆ ನೋಡು ನಿನ್ನ ಅತ್ತಿಗೆ ಅಂಗಾಂಗ ಚರಿತ್ರೆಯನ್ನು. ಮುಚ್ಚುಬ್ಬ ಏಸು ರಕ್ತಕ್ಕೆ ಜನಿಸಿ ಬಂದ ನಿರ್ಲಜ್ಜನ ಮಗನೇ, ಒಂದು ವೇಳೆ ನನ್ನ ಮೆತ್ತನಕ್ಕೆ ಏನಾದರೂ ಕೇಡು ಬಗೆದದ್ದೇ ನಿಜವಾದರೆ ನಿನ್ನ ಸಕ್ಕಿನ ಶ್ರೀಮಂತಿಕೆಯನ್ನು ಮೆಟ್ಟಿ ನಿಂತು ನಿನ್ನೆದೆ ಮೇಲೆ ಕಾಲಿಟ್ಟು ಹೆದೆ ಸೀಳಿ ನಿನ್ನ ತಂಗಿ ಸಕ್ಕಿನ ಜ್ವಾಲೆಯನ್ನು ಹೊತ್ತುಕೊಂಡು ಹೋಗದಿದ್ದರೆ ನನ್ನ ಹೆಸರು ಭಾರ್ಗವನೇ ಅಲ್ಲ. ಒಪ್ಪತ್ತಿನ ಕೂಳಿಗೂ ಗತಿ ಇಲ್ಲದ ತಿಪ್ಪೆ ತಿರುಕ ನನ್ನ ಮಗನೇ, ನನ್ನ ತಂಗಿಯ ಬಗ್ಗೆ ಮಾತನಾಡಲು ಎಷ್ಟೊಂದು ಸೊಕ್ಕು ನಿನಗೆ. ಸೊಕ್ಕ ಲೇ, ಬಡವರನ್ನು ಬಡಿದು ರಣ ಹತ್ತು ನನ್ನ ಮಗನೇ. ನಾನು ನಿನ್ನ ಹಾಗೆ ತಾಯಾಲೆ ಕುಡಿದು ಬೆಳೆದಿರುವೆ. ರೋಷ ಆವೇಶ ನನಗೂ ಇವೆ. ನಿಮ್ಮಂತ ಸಕ್ಕಿನಿಂದ ಮೆರೆಯುವ ಸೂಳೆ ಮಕ್ಕಳು ಹಲ್ಲು ಮುರಿಯುವ ಗಂಡನಿಯು ಈ ಗಂಡು ನನಗಿದೆ. ಭಾರ್ಗವ, ಹೋಗ್ಲಿ ಬಿಡು. ನೋಡು, ತಲೆ ಮೇಲೆ ಬಂಡೆ ಕಲಿದಂದು ಅದಕ್ಕೆ ಹಾದ್ರೆ ಅದು ತಾನೇ ಸಿಡುತ್ತದೆ. ಹೋಗ್ಲಿ ಬಿಡು, ಇನ್ನಾದ್ರೂ ಬದುಕಿ ಬಾಳಿ ನೀಚ. ಲೇ ಭಾರ್ಗವ, ನನ್ನ ಸಕಲ ಕಾರ್ಯಗಳನ್ನು ವಿಘ್ನ ತಂದು ಭಗ್ನಗೊಳಿಸಿರುವ ನಿನ್ನನ್ನು ಸಮಯ ಬಂದಾಗ ನೋಡಿಕೊಳ್ಳುವೆ. ಬರುತ್ತೇನೆ ಮಗನೇ, ನಿನಗೆ ಒಂದು ಗತಿ ಕಾಣಿಸಲು ಸಿದ್ಧನಾಗಿ. ಹೋಗು ಮಗನೇ ಹೋಗು. ನದಿಯಲ್ಲಿ ಮುಳುಗಿ ಸಾಯುವವನಿಗೆ ಸಮುದ್ರ ಮೊಣಕಾಲುದ್ದ ಇದ್ದಂತೆ. ನಿಮ್ಮಂತ ಧನವಂತರ ದಬ್ಬಾಳಿಕೆ ನಡೆಸಲು ಇದು ಷಂಡರ ಕಾಲವಲ್ಲ. ಬಂಡರಾಗಿ ಮರೆಯುವ ನಿಮ್ಮಂತವರಿಗೆ ಗಂಡರನ್ನಾಗಿ ನಮ್ಮಂತವರು ಸೃಷ್ಟಿಸಿದ್ದಾನೆ ಆ ಸೃಷ್ಟಿಕರ್ತನಾದ ಭಗವಂತ. ಅತ್ತಿಗೆ, ನೀವೊಬ್ಬರೇ ಏಕೆ ಈ ಕಾಡಿನಲ್ಲಿ ಬರಕ್ಕೆ ಹೋಗಿದ್ದೀರಿ? ನಡೆಯಿರಿ, ನಿಮ್ಮನ್ನು ಮನೆಯವರಿಗೆ ಬಿಟ್ಟು ಬರುತ್ತೇನೆ. ಭಾರ್ಗವ, ಮನೆ ಬಿಟ್ಟು ಬಂದು ಒಂದು ವಾರವಾಯ್ತು. ಅದಕ್ಕೆ ಅನ್ನ ಹಿಡಿದು ಕೈಯಿಂದ ನಿಮಗೆ ಕೈ ತೊತ್ತು ಕರೀತದೆ, ಬೇಗನೆ ಬಾರಪ್ಪ ಎಂದು. ಬೇಡ ಅತ್ತಿಗೆ, ಬೇಡ. ನನ್ನಿಂದ ನಿಮಗೆ ತೊಂದರೆ ಬೇಡ. ಇಂದು ನಿಮ್ಮ ಮುಖ ನೋಡಿದ ನನ್ನ ಈ ಅನಾಥನ ಒಡಲು ತುಂಬಿದಂತಾಗಿದೆ. ಅತ್ತಿಗೆ, ನೀವು ನಡೆಯಿರಿ. ಹೋಗುವೆ ಮೈದನ, ಹೋಗುವೆ. ಆದಷ್ಟು ಬೇಗನೆ ಮನೆಗೆ ಹಿಂದಿರುಗಿ ಬರ್ಲಿ ಎಂದು ಆ ದೇವರಲ್ಲಿ ಕೈ ಮುಗಿದು ಬೆಳ್ಕೋತೀನಿ. ಬರ್ತೀನಿ ಭಾರ್ಗವ. ಪ್ರಜ್ವಲ, ಶ್ರೀಮಂತಿಕೆ ಸಕ್ಕಿನಲ್ಲಿ ಕಂಡವರ ಮಾನ ಪ್ರಾಣದ ಜೊತೆ ಆಟವಾಡದ ನೀನು ಇಂದು ನನ್ನ ಮನೆ ಭಾಗ್ಯ ಲಕ್ಷ್ಮಿ ಮೇಲೆ ಕಣ್ಣು ಹಾಕಿರುವೆ. ನಿನ್ನ ಕಣ್ಣು ಹಾಕಿದ ನಿನ್ನ ಕಣ್ಣು ಕಿತ್ತಾಗಲಿ ನನ್ನ ಆತ್ಮಕ್ಕೆ ಶಾಂತಿ. ಒಂದು ವೇಳೆ ನಾನು ಸುಮ್ಮನಾದರೆ ಏನು ಮಾಡಲು ಏಸದ ಹಿಂಜರಿಯದ ಹೇಡಿಗಳು ನೀವು. ನನ್ನ ಮೆತ್ತನಕ್ಕೆ ಕೇಡು ಬಗೆದದ್ದೇ ನಿಜವಾದರೆ ನಿನ್ನ ಸೊಕ್ಕಿನ ಶ್ರೀಮಂತಿಕೆಯನ್ನು ಮೆಟ್ಟಿ ನಿಂತು ನಿನ್ನೆದೆಯ ರಕ್ತವನ್ನು ಕುಡಿಯದೇ ಬಿಡಲಾರೆ. ಎಚ್ಚರ ಮಗನ, ಎಚ್ಚರ.
ಸಪ್ತ ಸಾಗರಗಳ ಸರ್ದಾರನೆಂದು ಸಾರಿ ಸಾರಿ ಹೇಳಿದೆ ನೀನು. ಈ ಪೃಥ್ವಿರಾಜನ ಜೊತೆ ಸರಸವಾಡಲು ಬರುವ ವಿಷ ಜ್ಯೋತಿಯ ಜಾಲಿ ಮರಕ್ಕೆ ಜನ್ಮ ನೀಡಿದ ಜನಕ ಕಾಮವೆಂಬ ಅಂಧಕಾರದ ಅರೆಮನೆಯಲ್ಲಿ ನಿನ್ನ ಮಗಳ ಜಾಲ ಶೀಲವೆಂಬ ಸಿಂಗಾರದ ಬುತ್ತಿ ಈ ಪೃಥ್ವಿರಾಜನ ಪಾದದಡಿಯಲ್ಲಿ ನನ್ನ ಆಸೆ ಪೂರ್ತಿ ಮಾಡಿಕೊಂಡು ನಿನಗೂ ನಿನ್ನ ಮಗಳಿಗೂ ಈ ಭೂಲೋಕದಿಂದ ಗೇಟ್ ಪಾಸ್ ನೀಡಿಸದಿದ್ದರೆ ನನ್ನ ಹೆಸರು ಪೃಥ್ವಿರಾಜನೇ ಅಲ್ಲ. ಅಂದಾಗ ತೀರುತ್ತದೆ ನನ್ನ ಸೇಡಿನ ದಾಹ. ಓಹೋ, ಹೇಳಿದ ಸಮಯಕ್ಕೆ ಸರಿಯಾಗಿ ಈ ಕಾಮರಾಜನ ಮಂಚಕ್ಕೆ ಕಾಮಿನಿಯಾಗಿ ಜ್ವಾಲ ಈತ ಕಡೆಗೆ ಬರುತ್ತಿರೋಳು. ಬರಲಿ ಬರಲಿ. ಹಾಯ್ ಪೃಥ್ವಿರಾಜ್. ಹಾಯ್ ಜ್ವಾಲ, ನಾನು ನಿನಗಾಗಿ 1 ಗಂಟೆಯಿಂದ ಕಾಯ್ತಿರುವನು, ಈಗ ಬರುವೆಯಾ? ಏನ್ ಮಾಡುದು ರಾಜ, ಮನೆಯಲ್ಲಿ ನಮ್ಮ ತಂದೆ ನಮ್ಮ ಅಣ್ಣಂದ್ರಿಗೆ ಕಣ್ ತಪ್ಪಿಸಿ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು. ಇನ್ನು ಮುಂದೆ ಯಾವತ್ತೂ ಲೇಟ್ ಮಾಡ್ಲಾರೆ, ಆಯ್ತಾ ನನ್ನ ರಾಜ? ಹಾ, ಸ್ವಲ್ಪ ತಾಳು. ಹಣ ತಂದ್ರಿವೆ ತಾನೆ? ನನ್ನ ಪ್ರೀತಿಯ ಪೂಜಾರಿಗೆ ನೈವೇದ್ಯ ತರದೇ ಇರ್ತೀನ, ತೆಗೆದುಕೊಳ್ಳಿ. ಇದರಲ್ಲಿ 1 ಲಕ್ಷ ರೂಪಾಯಿ ಇದೆ. ಇನ್ನೂ ಎಷ್ಟನ್ನ ಬೇಕು ಹೇಳಿ, ನಮ್ಮ ತಂದೆಯವರು ಸಿರಿ ಸಂಪತ್ತನ್ನು ತಂದು ನಿಮಗೆ ದಾರಿ ಎರೆದು ಬಿಡ್ತೀನಿ. ಒಟ್ನಲ್ಲಿ ಈ ನಿಮ್ಮ ಸ್ನೇಹದ ವಿಷಯ ಅಪ್ಪಿಗೆ ಹೊಂದಿದ್ರೆ ಅಷ್ಟೇ ಸಾಕು ನನಗೆ. ಕಮಾನ್ ರಾಜ. ಜ್ವಾಲ, ರತಿಯನ್ನೇ ನಾಚಿಸುವಂತ ನಿನ್ನ ಸುಂದರ ರೂಪಕ್ಕೆ ಮರುಳಾಗೋದುಂಟೆ. ನಿನ್ನ ಮೊದಲ ಕಂಠದಿಂದ ಹೊರಬರಲಿ ಗಾನಸುದೆ. ನಂತರ ನಮ್ಮ ತೋಟದ ಮನೆಗೆ ಹೋಗೋಣ. ಆಯ್ತು ರಾಜ. ಸರ್ಕಾರೋಹಣ ತೋಳಿನ ಬಂಧನ ಪ್ರೇಮ ಮುತ್ತಿನ ಅದರ ಮತ್ತಿನ ನೀಡು ಚುಂಬನ
ರಾಜ, ನಡೆಯಿರಿ, ಮನೆಗೆ ಹೋಗೋಣ. ಏನು ಜ್ವಾಲ, ನಿನ್ನ ಆಸೆ ನನ್ನ ಆಸೆ, ನೀನೇನು ಭಯಪಡಬೇಡ. ಹಾಗಾದ್ರೆ ನಡೆಯಿರಿ, ಮನೆಗೆ ಹೋಗೋಣ. ಏನು ಜ್ವಾಲ, ಇಷ್ಟೊಂದು ಆತುರವೇ? ಆತರ ಅಲ್ಲ, ನನ್ನ ಆಸೆ. ನೋಡಿ, ನೀವು ಅವತ್ತು ನನ್ನ ಕೈ ಬಿಡಬಾರ್ದು. ನನ್ನ ಕೊಳ್ಳಿಗೆ ತಲೆ ಕಟ್ಟಿ ಹೆಂಡತಿಯ ಮಾಡ್ಕೊಳ್ಬೇಕು. ಜ್ವಾಲ, ಯಾರು ಕಣ್ಣಿಗಾದರೂ ಬಿದ್ದರೆ ನಮಗೆ ತೊಂದರೆ ಅಲ್ಲವೇ? ಅದಕ್ಕೆ ಸ್ವಲ್ಪ ನಾವು ಎಚ್ಚರವಾಗಿರಬೇಕು. ನೀನು ಸ್ವಲ್ಪ ಮುಂದೆ ನಡೆ, ನಾನು ನಂತರ ಬರುತ್ತೇನೆ. ಆಯ್ತು, ಅಷ್ಟೇ ಮಾಡಿ. ಆದಷ್ಟು ಬೇಗನೆ ಬರಬೇಕು. ನಾನು ಬಹಳ ಹೊತ್ತ ಕಾಯಿಸಬಾರ್ದು. ಬಾಯ್. ಜ್ವಾಲ, ಲೇ ಮೂರ್ಖ ಹೆಣ್ಣೆ, ನಿನ್ನ ಕೊರಳಿಗೆ ನಾನು ತಾಳಿ ಕಟ್ಟಬೇಕೆ? ಕಟ್ಟುವೆ, ಆದರೆ ತಾಳಿಯನ್ನಲ್ಲ, ನೇನು ಅಕ್ಕವನ್ನು. ನಾನು ಕಾರುವ ಇಸದಿಂದ ನಿನ್ನ ತಂದೆ ಕಟ್ಟಿರುವ ಗುಂಡ ಸಾಮ್ರಾಜ್ಯವೆಂಬ ಟೈಟಾನಿಕ್ ಹಡಗು ಸಮುದ್ರದಲ್ಲಿ ಮುಳುಗಿ ಏಳಲು ಹೆಸರಿಲ್ಲದಂತಾಗಬೇಕು. ನಿಮ್ಮ ಮನೆಯ ಮರ್ಯಾದೆ ಮಂಕು ಬೂದಿ ಹರಿಸಿ ಸಂಚು ಮಾಡಿ ವಂಚ ಹಾಕಿ ಪ್ರಿಯಕರಣ ಜೊತೆಗೆ ಸರಸವಾಡಲು ಬರುವ ನಿಮ್ಮಂತ ನೀತಿಗೆಟ್ಟ ಹೆಣ್ಣುಗಳನ್ನು ದಿನನಿತ್ಯ ಹಾಡಿ ಹೊಗಳಬೇಕು ನಿನ್ನ ಜೀವನ ಚೈತ್ಯನ್ನು. ಅಂದಾಗ ಈ ಪೃಥ್ವಿರಾಜನ ಮನಸ್ಸಿಗೆ ನೆಮ್ಮದಿ. ಶಕ್ತಿ ಪ್ರಸಾದ್, ಬರುತ್ತೇನೆ ನಿನ್ನ ಪಾಲಿಗೆ ನಟ ಭಯಂಕರನಾಗಿ. ಶಕ್ತಿ ಪ್ರಸಾದ್ ಶ್ರಮಪಟ್ಟು ಕಟ್ಟಿದ ಗೂಂಡಾ ಸಾಮ್ರಾಜ್ಯ ನಶಿಸಿ ನೀರಿನಲ್ಲಿ ಮುಳುಗಿ ಹೋಗಲು ಅದೆಂದಿಗೂ ಸಾಧ್ಯವಿಲ್ಲ. ಈ ಶಕ್ತಿ ಪ್ರಸಾದ್ ಎಂದಿಗೂ ಶಕ್ತಿವಂತನೇ. ನನ್ನ ಮೇಲೆ ಕಾರಸ್ಥಾನ ತೋರಲು ಬಂದವರ ಹುಟ್ಟಡಿಗಿಸುವ ಹುಲಿ ಇವನು. ನನ್ನ ಸ್ಥಾನ ನಾನು ಭದ್ರಪಡಿಸಿಕೊಂಡು ನನಗೆ ಎದುರಾದ ಕುಣ್ಯಗಳ ಕಣ್ಣು ಕೇಳಿಸಿದಾಗ ತಿಳಿಯುವುದು ಈ ಧನಿಕನ ದರ್ಪದ ದಳ್ಳೂರಿ. ರುದ್ರನಾಗರಿರುವಾಗ ನನಗೇಕೆ ಭಯ? ಪೃಥ್ವಿಯನ್ನೇ ಕೇಡಿಗಳ ಬಲಗೈ ನನ್ನ ಬಲಗೈ ಬಂಟರು. ಡ್ಯಾಡಿ, ಏಕೆ ಪ್ರಜ್ವಲ? ಪ್ರಜ್ವಲಿಸಬೇಕಾಗ ನಿನ್ನ ಮಗ ಬೇಕೆ ಕೆಂಡ ಕಾರುತ್ತಿರುವುದು? ಏಳು ಮಗು. ಏನೆಂದು ಹೇಳಲಿ ಡ್ಯಾಡಿ ಆ ಭಾರ್ಗವನ ಗರ್ವದ ಮಾತುಗಳು? ಇಲ್ಲ, ಅವನನ್ನು ಹಾಗೆ ಬಿಡಲಾರೆ. ಈ ಶ್ರೀಮಂತ ಸಿಂಹದ ಮರೆಯನ್ನು ಕೆಣಕಿದ ಆ ಸ್ವತ್ತಿನ ಮಗನಿಗೆ ಬುದ್ಧಿ ಕಲಿಸಲೇಬೇಕು. ನಿಲ್ಲು ಪ್ರಜ್ವಲ, ನಿಲ್ಲು. ಡ್ಯಾಡಿ, ನನ್ನ ಸಾಮರ್ಥ್ಯದ ಮೇಲೆ ನಂಬಿಕೆ ಇಲ್ಲವೇ ಡ್ಯಾಡಿ? ನನ್ನ ಮಗ ಪ್ರಳಯಾಂಕಿತ ಪ್ರಜ್ವಲನೆಂಬ ನಂಬಿಕೆ ನನಗಿದೆ. ಆದರೆ ಏನು ಡ್ಯಾಡಿ? ಪ್ರಜ್ವಲ, ಉಗುರಿನಿಂದ ಹೋಗುವ ಕೆಲಸಕ್ಕೆ ಕ್ವಾಡ್ಲೆಯನ್ನು ತೆಗೆದುಕೊಳ್ಳಬಾರದು. ಅಂದರೆ ನಿಮ್ಮ ಮಾತಿನ ಅರ್ಥ? ಪ್ರಜ್ವಲ, ಅದಕ್ಕೆ ನಿನಗೆ ಬಿಸಿ ರಕ್ತವೆನ್ನುವುದು. ಅವರನ್ನು ಕೊಂದು ನಾವು ಜೈಲಿಗೆ ಹೋಗಬಾರದು. ಈ ಕೆಲಸವನ್ನು ಬೇರೆಯವರ ಕಡೆಯಿಂದ ಮಾಡಿಸಿ ಈ ಸಮಾಜದಲ್ಲಿ ಮತ್ತೆ ನಾವು ದೊಡ್ಡವರೆನಿಸಿಕೊಂಡಾಗ ಮಾತ್ರ ನಮ್ಮ ಶ್ರೀಮಂತಿಕೆ ಬೆಲೆ. ಡ್ಯಾಡಿ, ನಾವು ಆ ಮನೋಹರನ ಮನೆತನಕ್ಕೆ ಕೊಡುವ ಪೆಟ್ಟು ಮುಂದೆ ಈ ಊರಿನ ಜನರಿಗೆ ಮಾದರಿಯಾಗಿ ಎಲ್ಲರೂ ನಮ್ಮನ್ನು ಕಂಡರೆ ತಲೆ ತಗ್ಗಿಸೇ ನಡೆಯಬೇಕು. ಅದಕ್ಕೆ ಒಂದು ಉಪಾಯ ನನ್ನಲ್ಲಿದೆ. ಪ್ರಜ್ವಲ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಏನದು ನಿನ್ನ ಉಪಾಯ? ಸಾಲವೆಂಬ ಶೂಲದಿಂದ ಚುಚ್ಚುವೆ ಆ ಬಿಕಾರಿಗಳ ಕುಂಭಸ್ಥಳಕ್ಕೆ.
ಅವರು ಕೊಡಬೇಕಾದ ಸಾಲ ನಿಂತ ಕಾಲ ಮೇಲೆ ಕೊಡು ಎಂದು ಒತ್ತಾಯ ಮಾಡಿ ಹೊರ ತಳ್ಳುವೆ. ಆಗ ನೋಡಿ ಆ ಬಿಕಾರಿಗಳ ಗತಿ ಅದೋ ಗತಿ. ಈ ನನ್ನ ಸಿಡಿಲ್ನವ್ರ ಬಡಕೆ ತತ್ತರಿಸಿ ಹೋಗಬೇಕು. ಆ ಮನೋಹರನ ಮನೆತನ ಅಂದಾಗ ನಮ್ಮ ಸಿರಿತನಕ್ಕೊಂದು ಬೆಲೆ ಬರುವುದು. ಡ್ಯಾಡಿ, ಜ್ವಾಲ ಮುಂಜಾನೆಯಿಂದ ಕಾಣುತ್ತಿಲ್ಲವಲ್ಲ, ಎಲ್ಲಿಗೆ ಹೋಗಿದ್ದಾಳೆ? ಹಾ, ತನ್ನ ಬಾಯ್ ಫ್ರೆಂಡ್ ಜೊತೆ ಎಲ್ಲಾರು ಕ್ಲಬ್ಬಿಗೆ ಹೋಗಿರುವುದು. ಇನ್ನೇನು ಬಂದರೂ ಬರ್ಬೋದು. ನೋಡು, ಅವಳೇ ಬಂದ ಬಿಟ್ಟಳು. ಅಣ್ಣ, ಏನಣ್ಣ ಡ್ಯಾಡಿ ನೀನು ಸೇರಿ ಏನು ಗಹನವಾದ ವಿಚಾರದಲ್ಲಿ ನಿಂತಂತೆ ಕಾಣಿಸ್ತಾ ಇದೆಯಲ್ಲ, ಏನು ಸಮಾಚಾರ? ಯಾವಾಗೂ ಮಿಂಚಿನ ನಿಮ್ಮ ಕಣ್ಣುಗಳಲ್ಲಿ ಸಂಚಿನ ಸುಳಿ ತೇಲ್ತಾ ಇತ್ತು. ಎದುರಾಳಿಗಳೇ ನಡುಗಿಸುವ ನಮ್ಮ ಅಣ್ಣ ಇಂದೇಕೋ ಮುಖ ಬಾಡದಂತಾಗಿದೆಯಲ್ಲ, ಯಾಕೆ? ತಂಗಿ, ಕೆಲಸಕ್ಕೆ ಬಾರದ ಕೆಲವು ಕತ್ತೆಗಳು ಇಂದು ನಮ್ಮ ದರ್ಪಕ್ಕೆ ಸವಾಲಾಕಲು ಎಸಗುತ್ತಿವೆ. ಅವುಗಳಿಗೇನು ಗೊತ್ತು ಈ ಸಿಂಹದ ಮರಿಯ ಸೇಡು? ಸಂಚು ಮಾಡಿ ಉಪಾಯದಿಂದ ಅವರನ್ನ ಅಪಾಯದ ಅಂಚಿನಲ್ಲೇ ಸಿಲುಕಿಸಿ ಸಂಚು ಮಾಡಿ ಹೊಂಚು ಹಾಕಿ ಕತ್ತರಿಸುವೆ ಅವರ ರುಂಡಗಳನ್ನು. ಭಾರ್ಗವ, ಈ ಕಾಲಕೂಟ ವಿಷ ಸರ್ಪ ನಿನ್ನನ್ನು ಕಚ್ಚದೆ ಬಿಡಲಾರದು. ಇನ್ನು ಆ ನರವಿಲ್ಲದ ನಾಮರ್ಧ ನನ್ನ ಮಗ ಪೃಥ್ವಿರಾಜನನ್ನು ಇಲ್ಲ ಎನಿಸಲೇಬೇಕು. ಹೌದು ಪ್ರಜ್ವಲ, ಬೇಕಾದರೆ ನಿನ್ನ ತಂಗಿಯ ಕೈಯಿಂದ ಜಾಲ ಬೀಸಿ ಜಾಣರಾಗಿ ಮೆರೆಯುತ್ತಿರುವ ಆ ಸೊಕ್ಕಿನ ಕೋನಗಳ ಕತ್ತರಿಸುವ ಕಾರ್ಯ ಬೇಗನೆಯಾಗಬೇಕು. ವಿಳಂಬವಾದರೆ ನಮ್ಮ ಬುಡಕ್ಕೆ ಕೊಡ್ಲಿ ತರುವ ಏಡಿಗಳವರು. ಪೃಥ್ವಿರಾಜ ಆಗುವ ಸಾಕು ನಾಯಿ ರೌಡಿ ರಾಜನನ್ನು ಏಳ ಹೆಸರಿಲ್ಲದಂತೆ ಮಾಡಬೇಕು. ಪೃಥ್ವಿರಾಜ್ ಮಗನೇ, ಉರಿಯುತ್ತಿರುವ ಬೆಂಕಿಯನ್ನು ಹಿಡಿಯಲು ಬಂದ ನೀನು ಸುಟ್ಟು ಭಸ್ಮವಾಗಲೇಬೇಕು. ಡ್ಯಾಡಿ, ನಿಮ್ಮ ಉಪಾಯವೇನೋ ಚೆನ್ನಾಗಿದೆ. ಆ ಭಾರ್ಗವ ನಮ್ಮ ವೈರಿ ನಿಜ. ಆದರೆ ಪೃಥ್ವಿರಾಜ ನಮಗೇನು ಅನ್ಯಾಯ ಮಾಡಿಲ್ವಲ್ಲ, ಏನೋ ನಮ್ಮ ವ್ಯವಹಾರದಲ್ಲಿ ಸ್ವಲ್ಪ ತಲೆ ಹಾಕಿರಬಹುದು ಅಷ್ಟೇ. ತಂಗಿ, ತಲೆ ಹಾಕಿದವನ ತಲೆ ತೆಗೆಬೇಕೆಂದು ನಮ್ಮ ವಿಚಾರ. ಅವನೊಬ್ಬ ವಿಷ ಜಂತು, ನಿನಗೇನು ಗೊತ್ತಿಲ್ಲ. ಜ್ವಾಲ, ನೀನಿನ್ನು ಜಗವರಿಯದ ಹಸುಗೂಸು. ಇದು ದೇವದಾನವರ ಕಾದಾಡಿದ ಕರ್ಮಭೂಮಿ. ಇಲ್ಲಿ ಆಗಾಗ ಬಲಿದಾನಗಳು ನಡೆದರೆ ನಮ್ಮಂತವರು ನೆಲೆ ಊರಲು ಸಾಧ್ಯ. ಇಲ್ಲವಾದರೆ ಬುಡ ಮೇಲಾಗುವುದು ಖಂಡಿತ ನಮ್ಮ ಶ್ರೀಮಂತಿಕೆ. ಅದಕ್ಕೆ ಅವರ ಕತೆ ಮುಗಿಸಲೇಬೇಕು. ಡ್ಯಾಡಿ, ನನ್ನದೊಂದು ಮಾತು. ನೀವು ಪೃಥ್ವಿರಾಜನನ್ನು ಸ್ನೇಹ ಬೆಳೆಸಿ ಅವನು ನಮ್ಮ ಕಡೆ ಮನವೊಲಿಸ್ಕೊಳ್ಳುವಂತೆ ಪ್ರಯತ್ನಿಸಿ. ಹೊರತಾಗಿ ಅವನನ್ನು ಕೊಲ್ಲಲು ಮನಸ್ಸು ಮಾಡಿದ್ರೆ ಇದಕ್ಕೆ ನನ್ನ ಮನಸ್ಸು ಒಪ್ಪಲಾರ್ದು ಡ್ಯಾಡಿ. ನಿನ್ನ ಅಪ್ಪಣೆ ಪಡೆಯುವ ಅಗತ್ಯ ನಮಗಿಲ್ಲ. ನನ್ನ ಶತ್ರು ಬಗ್ಗೆ ಕರುಣೆ ತೋರಲು ಹೊರಟಿರುವ ನೀನು ನನ್ನ ತಂಗಿಯೇ ಅಲ್ಲ. ಅವನ ಬಗ್ಗೆ ಕರುಣೆ ತೋರಲು ನೀನ್ಯಾರು? ಜ್ವಾಲ, ಆ ಪೃಥ್ವಿರಾಜ್ ಸಾಮಾನ್ಯವನಲ್ಲ. ನಮ್ಮ ದರ್ಪಕ್ಕೆ ಸರ್ಪವಾಗಿ ಕಂತ್ರಿ ನಾಯಿ ನನ್ನ ಮಗನು. ಅವನನ್ನು ಜೀವದಿಂದ ಉಳಿಸಿ ಅವನ ಜೊತೆ ಸ್ನೇಹ ಬೆಳೆಸಲು ನಿನ್ನ ತಂದೆ ತಲೆ ಕೆಟ್ಟಿಲ್ಲಮ್ಮ, ನೆನಪಿರಲಿ. ಡ್ಯಾಡಿ, ನಾನು ಪೃಥ್ವಿರಾಜನ ಮನಸಾರ ಪ್ರೀತಿಸ್ತಾ ಇದ್ದೀನಿ. ಮೊಚ್ಚಬಾಯಿ, ನನ್ನ ಮಗಳಾಗಿ ಆ ನನ್ನ ಜನ್ಮ ವೈರಿಯನ್ನು ಪ್ರೀತಿಸಲು ನಾಚಿಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ಇನ್ನೊಮ್ಮೆ ಅವನ ಹೆಸರು ಎತ್ತಿದರೆ ಮಗಳೆಂಬ ಮಮತೆ ಮರೆತು ಮಣ್ಣು ಕಾಣಿಸಬೇಕಾಗುತ್ತದೆ, ಎಚ್ಚರ. ಈ ಸಾಮ್ರಾಟ್ ಶಕ್ತಿ ಪ್ರಧಾನಿಗೆ ಇಂಥ ಏಸಿ ಮಗಳೇ ದೂರ ನಿರ್ಲಜ್ಜೆ. ಅಣ್ಣನೆಂದು ಸಭ್ಯ ಕರೆದು ಮಮತೆಯಿಂದ ಮಾತನಾಡೋದಕ್ಕೆ ನನ್ನ ಮೇಲೆ ಕೈ ಮಾಡೋಷ್ಟು ದೊಡ್ಡವನಾದ್ಯಾ ನೀನು? ನೋಡು, ಏನಿನ ಪೌರುಷ ಏನಿದ್ರು ಆ ಭಾರ್ಗವನ ಮೇಲೆ ತೋರಿಸಿ ಬಲ ಎಣಿಸ್ಕೋ. ಹೊರತಾಗಿ ನನ್ನ ತಂಟೆಗೆ ಬರಬೇಡ. ಮೊಚ್ಚಬಾಯಿ, ಒಡ ಹುಟ್ಟಿದ ಅಣ್ಣನ ಮೇಲೆ ಕೈ ಮಾಡುವಷ್ಟು ಮಟ್ಟಕ್ಕೆ ಬೆಳೆದ್ಬಿಟ್ಟೆಯಾ ನಿನ್ನನ್ನು? ಹೊಡೀರಿ ಡ್ಯಾಡಿ, ಹೊಡೀರಿ. ಮಗನ ಮೇಲೆ ಎಲ್ಲಿಲ್ಲದ ಮಮಕಾರ. ಯಾಕಂದ್ರೆ ಅವನ ಗಂಡು ಮಗ. ಅವನು ಏನ್ ಬೇಕಾದ್ರೂ ಮಾಡಿದ್ರು ನಡೀತಿದೆ. ನಾನೊಂದು ಹೆಣ್ಣು, ಈ ಸಮಾಜದ ಕಪ್ಪೆ ಮುಷ್ಟಿಯಲ್ಲಿ ನಾನು ಬಾಳ್ಬೇಕು. ಇದ್ಯಾವ ನ್ಯಾಯ? ನನ್ನ ಬಹಳ ಸಂಗಾತಿ ನಾಡ್ಸ್ಕೊಳ್ಳೋ ಹಕ್ಕು ನನಗೂ ಇಲ್ವೇ? ನಾನು ಪೃಥ್ವಿರಾಜನ ಮನಸಾರಿ ಪ್ರೀತಿಸ್ತಾ ಇದ್ದೀನಿ. ಅವನನ್ನೇ ಮದುವೆ ಆಗ್ತೀನಿ. ಮುಚ್ಚಬಾಯಿ, ಮತ್ತೊಮ್ಮೆ ಆ ಪೃಥ್ವಿಯ ಬೇಕೆಂದರೆ ಪೃಥ್ವಿಯಿಂದಲೇ ಇಲ್ಲ ಎನಿಸಿ. ಇದ್ದೊಬ್ಬ ತಂಗಿ ಸತ್ತಳೆಂದು ಸಂತೋಷದಿಂದ ಕಾಲ ಕಳೆಯುವೆ ಡ್ಯಾಡ್. ಪ್ರಜ್ವಲ, ನೀನು ಸ್ವಲ್ಪ ಸುಮ್ಮನಿರು. ಜ್ವಾಲ, ಇದೇ ನಿನ್ನ ಕೊನೆಯ ನಿರ್ಧಾರವೇನಮ್ಮ? ಎಸ್, ಇದೇ ನನ್ನ ಅಂತಿಮ ನಿರ್ಧಾರ. ನಾನು ಪೃಥ್ವಿರಾಜನ ಮನಸಾರ ಪ್ರೀತಿಸ್ತಾ ಇದ್ದೀನಿ. ಅವನನ್ನೇ ಮದುವೆ ಆಗ್ತೀನಿ. ಇದಕ್ಕೆ ನೀವು ಒಪ್ಪದಿದ್ರೆ ನಾನು ಮನೆ ಬಿಟ್ಟು ಹೋಗಲು ಸಿದ್ಧ. ಹೋಗುವನೆಂದು ಬೊಗಳಿದರೆ ಹೊರಳಿ ಬರಲಾರದು ನಿನ್ನ ಸ್ವರ.
ಎಚ್ಚರದಿಂದಿರು. ಜ್ವಾಲ, ನಿನ್ನ ನಿಶ್ಚಯಂತೆ ಆಗಲಮ್ಮ. ಆದರೆ ಮನೆ ಬಿಟ್ಟು ಹೋಗುತ್ತೇನೆಂದು ಮಾತ್ರ ಹೇಳಬೇಡ. ನಾಳೆ ಆ ಪೃಥ್ವಿರಾಜನ ಜೊತೆ ಮಾತನಾಡುವೆ. ಈಗಲಾದರೂ ಸಂತೋಷವೇ ಐತೇನಮ್ಮ? ನನ್ಗೆ ಗೊತ್ತಿತ್ತು ಡ್ಯಾಡಿ, ನೀವು ಒಪ್ತೀರಿ ಅಂತ. ನನ್ನ ಮನಕ್ಕೆ ಈಗ ನೆಮ್ಮದಿ ಆಯ್ತು. ನಾನು ಬರ್ತೀನಿ ಡ್ಯಾಡಿ. ಡ್ಯಾಡಿ, ನಿಮಗೇನಾಯ್ತೆಂದು ದರ್ಪದ ಹುಲಿಯಾದ ನನ್ನ ತಂದೆ ಇಂದು ವೈರಿಗಳಿಗೆ ಶರಣಾಗುವುದೇ ಇಲ್ಲ. ಆ ಸೊಕ್ಕಿನ ಕೋಣದಂತ ನನ್ನ ಮಗನಿಗೆ ಗಿಳಿಯಂತ ಸಾಕಿದ ನನ್ನ ತಂಗಿಯನ್ನು ಕೊಡಲಾರಿ. ಡ್ಯಾಡಿ, ಹಿಂದೆ ಆ ಪೃಥ್ವಿರಾಜನನ್ನು ಮುಗಿಸಿ ಬಿಡುವೆ. ಪೃಥ್ವಿ, ಮುಗಿತು ಮಗನೇ, ಈ ಭೂಮಿ ಮೇಲೆ ಬದುಕುವ ಋಣ. ಪ್ರಜ್ವಲ, ಹುಚ್ಚನಾಗಿ ಎಚ್ಚರ ತಪ್ಪಿ ನಡೆದರೆ ಒಪ್ಪಲಾರದು ನಮಗೆ ಈ ಸಿರಿತನ. ಬಡವ ಬದುಕಬಾರದು, ಶ್ರೀಮಂತ ಅಳಿಯಬಾರದು ಎಂಬ ದಿಟ್ಟ ಮಾತಿಗೆ ಗಟ್ಟಿ ಬುನಾದಿ ಆಗಿದ ಈ ಶಕ್ತಿ ಪ್ರಸಾದ್ ಆ ಬಡ ವಿಕಾರಿಗೆ ನನ್ನ ಮಗಳನ್ನು ಕೊಡುತ್ತೇನೆ. ಅದೆಂದಿಗೂ ಸಾಧ್ಯವಿಲ್ಲ. ಪ್ರಜ್ವಲ, ಮನೆ ಬಿಟ್ಟು ಹೋದರೆ ನಮ್ಮ ಘನತೆ ಗೌರವಗಳು ಮಣ್ಣು ಪಾಲಾಗುತ್ತಿದ್ದವು. ಅದಕ್ಕೆ ಅವಳಿಗೆ ಸುಳ್ಳು ಹೇಳಿ ಸೊತ್ತೆ ಸುರುಳಿ ಕಟ್ಟದೆ ಅವಳ ಕನಸುಗಳನ್ನು ಇನ್ನು ಆ ಪೃಥ್ವಿರಾಜನ ಪ್ರಾಣ ಈ ಶಕ್ತಿ ಪ್ರಸಾದನ ಕಪಿಮುಷ್ಟಿಯಲ್ಲಿ. ಪ್ರಜ್ವಲ, ನನ್ನ ಮಗಳಿಗೆ ಮೋಡಿ ಮಾಡಿ ಅವಳ ಮೇಲೆ ಕಾಮದ ಕಣ್ಣು ಬೀರಿದ್ದಲ್ಲದೆ ಅವಳ ಕಣ್ಣು ಕೀಳಿಸದೆ ಬಿಡಲಾರ ಈ ಶಕ್ತಿ ಪ್ರಸಾದನೆಂಬ ದರ್ಪದ ಹುಲಿ ಎಂದಿಗೂ ತಿಳಿಬೇಕು ಆ ಬಡ ಬಿಕಾರಿಗಳು. ಪ್ರಜ್ವಲ, ನೀನು ಸ್ವಲ್ಪ ತೋಟದ ಕಡೆ ಹೋಗಿ ಬಾ. ಇಂದು ಆ ಮಗನನ್ನು ನಾನು ವಿಚಾರಿಸುತ್ತೇನೆ. ಎಸ್ ಡ್ಯಾಡಿ, ನಮ್ಮ ಬೈಕಗಳು ಈಡೇರಿ ಉಪ್ಪೇರಿಸಿ ನೋಡಬೇಕು ಈ ಸಮಾಜ ಅಂದಾಗ ಈ ನಮ್ಮ ಮನಕ್ಕೆ ನೆಮ್ಮದಿ. ನಡೀರಿ ಡ್ಯಾಡಿ, ಹೋಗೋಣ. ಪೊಲೀಸರಿಂದ ವೀರಪ್ಪನ ಹತ್ಯೆ. ಕಾಶ್ಮೀರದಲ್ಲಿ ಭಯೋತ್ಪಾದಕರ ಅವಳಿಕೆ ಹೆಚ್ಚಾಗಿದೆ. ಕ್ಯಾಂಗೆಟ್ಟ ರೈತ, ಬರಗೆಟ್ಟ ಸರ್ಕಾರ. ಎಷ್ಟು ನೆಲ ಬೆಳೆದ್ರೆ ಅದ 17 ರೂಪಾಯಿನ. ಬಾ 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 ಬಾ. ಇನ್ನು 5 ವರ್ಷದಲ್ಲಿ ಎಲ್ಲ ಹಳ್ಳಿಗಳಿಗೂ ಸಾರಾಯಿ ಸರ್ವರಾಜ್ಯ. ಬಾ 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 ಬಾ. ಏನು ಕೊಟ್ಟನ್ರಿ ಅವನು ಈ ಪೇಪರ್ನ್ಯಾಗ? ಅಲ್ರಿ, ಬರೇ ರಾಜಕೀಯನ. ಏನಾರ ಒಂದಿಟ್ಟು ನಮ್ಮ ಯುವಕರು, ನಮ್ಮಂಥ ಯುವಕರು ಓದೋ ಸುದ್ದಿ, ಹೊಸ ಸುದ್ದಿ ತಾಟಿಗೆ ಕೇಳಬಾರ್ದ್ರಿ. ಈ ಪೇಪರ್ ರೇಟ್ ಒಂದು ಸಿಂಗಲ್ ಚಾರ್ ರೇಟ್ ಐತ್ರಿ. ತಗೊಂಡು ಹೋದ್ರಪ್ಪ ಅಂದ್ರೆ ಒಬ್ರು ತಯಾರಿಲ್ಲ ಓದಾಕ. ಒಲ್ಬಿಳೆ ಇವನು ಅದ 1 ರೂಪಾಯಿ ತಗೊಂಡಾಗ ಚಾದ ಅಂಗಡಿ ನಾಗೇಶಾಪ್ ತಗ ಬಾ 1 ರೂಪಾಯಿ ಓಸಿ ಬರ್ಸ್ಬಿಟ್ರೆ 180 ರೂಪಾಯಿ ಬರ್ತಾನೆ ಹುಡ್ರು ಅದಾರ. ಹಾಂ, ಮುಂದೆ ಹಿಂಗಾದ್ರೆ ನಮ್ಮ ದೇಶದ ಗತಿ ಹೆಂಗ್ರಿ? ಗೋಯಿಂದ ಗೋಯಿಂದ. ಇನ್ನು ಈ ಸುಡುಗಾಡು ಎಣ್ಣಿನ ಗುಂಗ್ ಹಿಡ್ಕೊಂಡು ನಾವು ವಿದ್ಯುತ್ ಕಳ್ಕೊಂಡು ತಿರ್ಗೋಕಾಗೈತೆ ನೋಡ್ರಿ ಇವನು ನಮ್ಮ ಪರಿಸ್ಥಿತಿ. ಬರ್ಲಿ ಇವನು ಇವತ್ತು ಹಾಕಿ ನಂಗೆ ಬಿಡ್ಬಾರ್ದ್ರಿ. ಲಾಕ್ನ ಹಾಕಿಲ್ಲ ಅಂತ ಕೇಳೇ ಬಿಡ್ತೀನಿ. ಕುಂತಲ್ಲೇ ಕುಂದ್ರೋಂಗಿಲ್ಲ, ನಿಂತಲ್ಲೇ ನಿಲ್ಲೋಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಂಜುಮಾಯ ಜುಂಜುಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜುಂಜುಮಾಯ ಜುಂಜುಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. ಕುಂತಲ್ಲೇ ಕುಂದ್ರೋಂಗಿಲ್ಲ, ನಿಂತಲ್ಲೇ ನಿಲ್ಲೋಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಂಜುಮಾಯ ಜುಂಜುಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. ಜುಂಜುಮಾಯ ಜುಂಜುಮಾಯ, ಪ್ರಾಯ ಬಂದ್ರೆ ಏನಿದು ಮಾಯ. कितना प्यारा तुझे रब ने बनाया, जी करूं देखता रहो. कितना प्यारा तुझे रब ने बनाया, जी करूं देखता रहो. तू है पागल मैं जो कर राजा हिंदुस्तानी. कितना प्यारा मेरे यारा राजा हिंदुस्तानी. कितना प्यारा तुझे रब ने बनाया, जी करूं देखता रहो. ಬಾರಾ ಬಾಬಾರ ಪ್ರೀತಿ ನೀತಾ
ಪ್ರೀತಿನ ಹೋರಾಡೋ ರೀತಿನ ಕಲಿಬೇಕು ಜೋಪಾನ ಕಾಪಾಡೋ ರೀತಿನ ಒಲವಿಗೆ ಯಾರದು ಶಾಪ ಬಾರ ಬಾಬಾರ ಪ್ರೀತಿ ನಿತಾರ ನೀರಿಗೆ ಬಾರೆ ಅದೇ ನೀರಿಗೆ ಬಾರೆ ಚನ್ನಿ ಬಿಂದಿಗೆ ಹಿಡ್ಕೊಂಡು ನೀರಿಗೆ ಬಾರೆ ಚನ್ನಿ ಬಿಂದಿಗೆ ಹಿಡ್ಕೊಂಡು ನಾನ್ ನೋಡಕ್ ಬರ್ತೀನಿ ನಿನ್ನ. ನಾನ್ ನೋಡಕ್ ಬರ್ತೀನಿ ನಿನ್ನ ಹಸ್ವ ಒಳ್ಕೊಂಡು. ನೀ ಊರಿಗೆ ಬಾರ ನೀ ಊರಿಗೆ ಬಾರೋ ಚಂದ ನೌಕರಿ ಹಿಡ್ಕೊಂಡು ನೀ ಊರಿಗೆ ಬಾರೋ ಚಂದ ನೌಕರಿ ಹಿಡ್ಕೊಂಡು ನಾ ನೋಡಕ್ ಬರ್ತೀನಿ ನಿನ್ನ ನಾ ನೋಡಕ್ ಬರ್ತೀನಿ ನಿನ್ನ ಅಪ್ಪನ ತಡ್ಕೊಂಡ ಬಿಡಿ ಸಿಗರೇಟ್ ಸೇದಲ್ಲ ಬಾಳ ಒಳ್ಳೆವನು ಚನ್ನಿ ಬಾಳ ಒಳ್ಳೆವನು ನಿಂದ ಸಂಬಳ ತಂದು ಕೈಗೆ ಕೊಡ್ತೀನಿ ಚನ್ನಿ ಕೈಗೆ ಕೊಡ್ತೀನಿ ನಿಮ್ಮನೆ ಕಾಯುವಾಗ ನಿಮ್ಮನೆ ಕಾಯುವಾಗ ಯಾಕಿಂಗಾಡ್ತೀಯೇ ಬ್ಯಾನ್ರಿ ಕುಡ್ಕೊಂಡ್ ಬಂದ್ರು ನಿನಗೆ ಬೈಯೆಲ್ಲ ಚೆನ್ನ ನಿನಗೆ ಬೈಯೆಲ್ಲ ಚೆನ್ನ ತಿಂಗಳ ಸಂಬಳ ಕೊಟ್ರೆ ಸಾಕು ನಿನ್ನ ನನಗೆ ಸಾಕು ನಿನ್ನ ಏನ ಮಸ್ತ ಇತ್ತು ಯಪ್ಪ ಆಂಧ್ರ ಪಿಲ್ಲ ಎಲ್ಲ ತಗದ ನಿಂತೈತೋ ಯಪ್ಪ ಕುಲ್ಲ ಏನ ಮಸ್ತ ಇತ್ತು ಯಪ್ಪ ಆಂಧ್ರ ಪಿಲ್ಲ ಎಲ್ಲ ತಗದ ನಿಂತೈತೋ ಯಪ್ಪ ಕುಲ್ಲ ಗಾಡನ ಮುದುಕ ಇಲ್ಲೇ ಸುರತಾನ ಚೊಲ್ಲ ಗಾಡನ ಮುದುಕ ಇಲ್ಲೇ ನೋಡಣ ಎಲ್ಲ ಏನ ಮಸ್ತ ಇತ್ತು ಯಪ್ಪ ಆಂಧ್ರ ಪಿಲ್ಲ ಏನು ಸದ್ದಾಂ ನಿಂದು ಹತ್ತಾರ ನಾರವಲ್ಲಲ್ಲ ಎಲ್ಲೈತಿ ನೀನು ಹತ್ತಾರ ಅದೇನು ಕೇಳ್ತಿ ಯಾಕನಕ ಹಂಗ ನನಗಿಡು ನನಗ್ ಕೊಡ ಅಂತಾರ ರೊಕ್ಕ ಕೊಡಕ ಅವನು ಬರೇ ಹಳ್ತಾರ ಬರೇ ಉದ್ರಿನ ಅಲ್ಲ ನಾನ್ ಹೇಳಿ ಏನ್ ಹೇಳ್ಬೇಕಾದ್ರಾಗ ಅಂತಿ ನಾನು ಸ್ವಲ್ಪ ಹಿಂದ ಮುಂದೆ ನೋಡಿ ಇದು ಮಾಡ್ಬೇಕಪ್ಪ ಹೋಗ ಹಿಂದ ಮುಂದೆ ಸರಿಸಾದ ಓಟ್ ಖಾಲಿಯಾಗ ಹೋಯ್ತು ನೀನು ಹಿಂದ ಮುಂದೆ ಸರಿಸಾಡಕ್ ಅದೇ ಕಾಗೇಟಿ ವ್ಯಾಪಾರ ಮಾಡಿ ಏನ ರೊಕ್ಕ ಹಾಕಿದ ಮಾಲ್ ಐತೆ ರೊಕ್ಕ ಹಾಕಿದ ಮಾಲ್ ತಕೋಬೇಕಲ್ಲ ಹಂಗ ಇಟ್ಕೊಂಡೋದ್ರೆ ಹೆಂಗ ಅಂತೀನಿ ಏ ಮೂಳ ಹಳೆ ಮೂಳ ಏನದ ಇಟ್ಕೊಳದೆ ಬಾಕಿ ರೊಕ್ಕ ಹಂಗ ಇಟ್ಕೊಂಡ್ ಹೋದ್ರ ನಿನ್ನ ಅಂತಕಿನ ಕಟ್ಕೊಂಡ್ ನಾ ಬರಗಾಲದಾಗ ಹೆಂಗ್ ಬದುಕಲಿ ಅಂತೀನಿ ಭಲೇ ಸೂರಿದ್ದಂಗದಿಯ ನೀನು ನನ್ ಕಟ್ಕೊಂತೀಯ ನೀನು ಏಯ್ ಅದನ್ನ ಏನ್ ಹೇಳಬೇಕಂತಿ ಪಟ್ ಪಟ್ ಸಟ್ ಸಟ್ ಹೇಳ ಸುಮ್ಮನೆ ನೀನು ನಿಧಾನ ಮಾಡ್ಕೊತಾರೆ ಎಲ್ಲ ವೇಸ್ಟ್ ಆಗತ್ತ ಅದು ಅರ್ಥನೇ ಇರೋದಿಲ್ಲ ಅದಕ್ಕೆ ಏನಂತ ಹೇಳಿ ನೀನು ನೋಡಿ ಕನಕ ನಾನು ನಿನ್ನ ಲಗ್ನ ಮಾಡ್ಕೋಬೇಕಂತ ನನಗೆ ಭಾಳ ಆಸೆ ಐತಿ ಮತ್ತು ನಿನ್ನ ಮನಸ್ಸಿಗೆ ಹೆಂಗೈತಿ ಸಟ್ನ ಹೇಳಲ್ಲ ಮತ್ತೆ ನೋಡು ಸದ್ದಮ್ಮ ನಾನು ನಿನ್ನ ಮದುವೆ ಆಗ್ಬೇಕಂತ ನಾನು ಭಾಳ ಭಾಳ ಆಸೆ ಇಟ್ಕೊಂಡು ಕುಂತೀನಿ ಆದ್ರ ನಮ್ಮ ಮಾವದನಲ್ಲಿ ಕಾಸಿನತ್ತ ನಾನು ನಿನ್ನ ಮದುವೆ ಹಾಕಿನಿ ಅಂತ ಗಂಟೆ ಬಿದ್ದಾನ ಹೆಂಗ್ ಮಾಡ್ಲಿ ಅಂತ ಒಂದು ಕೆಲಸ ಮಾಡು ಏನ್ ಮಾಡೋಣ ಇಬ್ಬರು ಆಗ್ಬಿಡು ಆ ಮನುಷ್ಯಗರ್ದ ತಗೊಂಡ್ಬಿಡ್ತು ಇವನು ಅವ್ನು ಹೆಂಗೆ ವಿಚಾರ ಮಾಡ್ತಿಲ್ಲ ಇವನವನು ಈ ಸದ್ದಮ್ಮ ನಿನ್ನಿಂದ ತಿರುಗಕೈತಿ ಹಣ್ಣದ ತಿರುಗೈತಿ ಅಂತ ನಾವೊಂದು ಹೇಳಿ ತಾನೊಂದು ಹೇಳ್ತಾಳೆ ಅಲ್ಲ ಇಬ್ರು ನಾವು ಮದ್ವೆ ಆದ್ರ ಅವಾಗ ನಾವ್ ಏನ್ ಮಾಡೋದು ಅವ ಎದರ್ತೀಯ ನೀನು ಆ ಮಗ ಬಂದು ನಾನು ಕೇಳೋಳ ನಾ ಹೇಳ್ಕೊಂತೀನಿ ನೀನೊಂದು ಇದಕ್ಕೆ ಹ್ಞೂ ಅನ್ನ ನಾವು ಹ್ಞೂ ಅನ್ಬೇಕ ಬಂದ್ ನೋಡಿ ಬಾಯ್ ಸದ್ದಮ್ಮ ಬಾರ್ಲೆ ಮಗನ ಇವತ್ತು ಲೇ ನನಗ ಪುರಿ ಮಾಡಿ ಎಲ್ಲೇ ಮಗನ ನನ್ನೇನ ನನಗೆ ನಾಯಿ ಅಂತ ನೋಡ್ರಿ ಮಗ ಇವನು ಲೇ ಸದ್ದಮ್ಮ ಪಾಪ ನಮ್ಮ ಹುಡುಗ ಏನು ತಿಳಿಗಿಲ್ಲ ನೋಡ್ರಿ ಈ ಮಗ 90 ಪೌಂಡ್ ಅವ ಬಡದದ್ದ ಮಗನ ಇವತ್ತು ಆಗೇ ಹೋಗಲ್ಲ ಕಾಶ್ಯಪ್ಪರ ನೀವು ಈಗ ಬಂದ್ರೇನ್ರಿ ಹ್ಞೂ ಅವ ಬಂದು 28 ವರ್ಷ ಅಲ್ಲ ಈಗ ಬಂದೇನು ಆ ಬಂದೆ ಅಂತ ಕೇಳಕತ್ತಿಯಲ್ಲ ಕೇಳಲ್ಲ
ಹೌದಪ್ಪ ಮಗನ ಸುಗ್ಗಿ ಬಂದ ಮಗ ನೋಡ್ರಿ ಮಗ ಲೇ ಕನಕನ ಲಗ್ನಕ್ಕೆ ಅಪ್ಪ ಮಗನ ಆಗಪ್ಪ ಚೊಕ್ಕಮಾರ ನೋಡ್ತೀನಿ ಹೆಂಗ್ ಹಾಕಿದೆ ಚೊಕ್ಕಮಾರ ನೋಡು ಹಂಗ ಹೇಳ್ರಿ ಕಾಶಪ್ಪಣ್ಣರ ಆಕೆದವಲ್ಲ ಕನಕವ ಆಕೆದವಲ್ಲ ಕನಕವ ನನಗ ಹಿಂದಿಲ್ಲ ಮುಂದಿಲ್ಲ ಅನ್ನಕೈತಿತ್ಲ ಮತ್ತೆ ಅದಕ್ಕೆ ನಾವು ಮುಂದೆ ಚಲೋ ಮಾಡಕೈತಿದ್ನ ಶಾದಿನ ನೀ ಅಷ್ಟ್ರಾಗ ಬಂದಾಗ್ಬಿಟ್ಟು ನೋಡು ಏನ್ಲೇ ಅದು ಹಿಂದಿಲ್ಲ ಮುಂದಿಲ್ಲ ಅಂದೆ ಯಾಕ ಶಾದಿ ಮಾಡ್ಕೊಳಕ್ ನಾ ರೆಡಿ ಆಗಿದ್ದೆ ಅಷ್ಟ್ರಾಗ ಮಗ ಬಂದಾಗ್ಬಿಟ್ಟು ಹಂಗೇಳ ಮತ್ತೆ ಏಯ್ ನಾ ಹುಟ್ಟಿದ್ದು ನಮ್ಮ ಅವನ ಸಲುವಾಗಿನ ಯಾಕಪ್ಪ ಇಲ್ಲಿ ಬಂತ ಕೈ ಎಲ್ಲಿಗೆ ಹಾಕ್ಯಾನ ಕೈ ಅಲ್ಲ ನಾ ಹುಟ್ಟಿದ್ದು ನಮ್ಮ ಅವನ ಸಲುವಾಗಿನ ಇದ್ರಾಗ ನೀ ಏನಾರ ಕಡ್ಡಿ ಆಡ್ಸಾಕ್ ಬಂದಿ ನಿನ್ನ ತೊನ್ನದಲ್ಲಿ ಆಡಿ ಹರಿದ ನಮ್ಮ ಒಂದು ನಾಯಿ ಐತಿ ನಾಯಿಗೆ ಅರ್ಬಿ ಹೊಲಿಸ್ಬಿಡ್ತೀನಿ ಏಯ್ ನನ್ನ ಮದುವೆಯಾಗ ಮುಖ ರಾಣಿಂದ ಮೂಳ ಹಳೆ ಮೂಳ ಕನಕ ಏನ ಬಾಳ ಮೋಸ ಮಾಡಿ ನೋಡಿ ನಾನ ಹೌದು ಯಾಕ ನಿನ್ನ ನನ್ನ ಲಗ್ನ ಹಾಕಿನಂತಂದು ಹೇಳಿ ಆ ಮಗನ ಮುಂದೆ ಹೊಳಿಸ್ತಾ ಹೌದಲ್ಲ ಮೈ ದೇಖ್ತು ಕೈಸಾಕ ಸಾದಿ ಕರ್ಲೆ ತುಂಬ ಏಯ್ ಯಾಕ ಯಾಕ ನೋಡೋದ್ ಹೆಂಗ್ ಮಾತಾಡ್ತಾನ ಬಿಡ ಗಪ್ಪ ಜಾಡ್ಸ ಮಗ ಅಲ್ಲ ನೀ ಗಂಡ್ಸ ಹೌದಲ್ಲ ತೋರ್ಸ್ಲ ಮತ್ತೆ ಈಗ ನಾನು ರೆಡಿನ ಇರೋದು ಲೇ ಸದ್ದಮ್ಮ ಲೇ ಬದ್ಮಾಸ್ ನನ್ನ ಮಗನ ಹೋಗ್ಲಿದ್ರ ಮಗನ ನೀನು 10 ಡಬ್ಬಿ ಕೊಟ್ಕೊಂಡು ನಿನ್ನ ಕೈಯ ಕಸಬರಿ ಕೊಟ್ಟು ಪಾಕಿಸ್ತಾನ ಕಸ ಒಳಗೆ ಕಳಿಸ್ತ ಮಗನ ಹೊಕ್ಕಿನಾಗಲ್ಲ ಮಗನ ಹೊಕ್ಕಿನ ಏನು ಮಗ ಹೆಂಗಸ್ರ ಮುಂದೆ ದೊಡ್ಡ ಸಂಗೊಳ್ಳಿ ರಾಯಣ ಹಾಕಿ ಬಂದನ ಮಗನ ನೀ ಹೆಂಗ್ ಲಗ್ನ ಹಾಕಿನ ನೋಡ್ತಾಳೆ ಜಾವೇ ಕೂತೆ ಜಾವ್ ಇವ್ ಮಗ ನನ್ನ ಲಗ್ನ ನೋಡ್ತಾನ ನೋಡ್ರಿ ಮಗ ನೀನೇನ್ಲೇ ನೋಡೋದು ಹೋಗಲೇ ಮಗ ನಾವು ನಿನಗೆ ಎಷ್ಟು ಸಲ ಹೇಳಿನ್ಲೇ ಅವ್ನು ಹಲ್ಕಟ್ಟ ನಮ್ ಕೂಡ ನಕಲಿ ಮಾಡ್ಬೇಡಂತಂದ ನಾನ್ಯಾಕೋಲ್ಲ ಅವ್ನು ಕೂಡ ಅಂತೀನಿ ನಾನು ಯಾದಕ್ ಬಂದದ್ದೆ ಇಲ್ಲಿ ಅಲ್ಲ ಹೋಲ್ ಬಿಡಪ್ಪ ಮರ ನಾ ಇಬ್ರು ಮದುವೆ ಆದ್ರ ಮುಂದವ ಏನ್ ಮಾಡ್ತಾನೋ ಹೆಂಗ ಏನು ಅವನೇನು ಮಾಡ್ತಾನೆ ನಾವಿಬ್ರು ಮದುವೆ ಅವನು ಬರ್ತಾನಲ್ಲೇ ಅವನು ಇನ್ನೊಮ್ಮೆಟ್ ನಮ್ ತಂಟಕ್ ಬಂದಕ್ಕಾರ ಹೋದ್ರ ನನ್ನ ಮಗನ ಕಾಲ ಕೈ ಮುರಿದು ನಾಯಿ ನರಿಗಳು ಹಾಕನ ಏನ್ ಚಿಂತೆ ಮಾಡ್ಬೇಡಾಳ ಏ ಮಾವ ನೀ ಇರುವಾಗ ನಾ ಯಾಕೆ ಚಿಂತೆ ಮಾಡ್ಲಿ ಅಲ್ಲ ಅವ ಏನಾರ ಜೇರ್ಕರ್ತ ನನಗೆ ಹಿಂಗ ಕಾಡ್ಸಕತ್ನ ಅಂದ್ರ ಶಗನಿಲೆ ಹೋಗಿತೀನಿ ಅವಾಗ ನೀರತ್ತ ನಾ ಏನು ಚಿಂತೆ ಮಾಡಂಗಿಲ್ಲ ಕೊಡು ಅಂದೆ ಲೇ ಕನಕ ನಮ್ ಸಾವುಕಾರ ಒಂದು ಕೆಲಸ ಕಳ್ಸ್ಯಾರ ಅದಕ್ಕ ಬಂದ್ಯಾ ಈ ಮಗ ಸದ್ದಮ್ ಇಲ್ಲಿ ಸದ್ದಿಲ್ಲ ಅಣಿಕೆ ಹಾಕಂದ ಕೆಣಕಾಕ್ ಬಂದೇನೆ ನುಡಿಸಬಾರದೆ ನಿನ್ನ ತಾಳಿಲ್ಲದ ತಂಬೂರಿದ ಒಂದು ಗಾಯನವನ್ನ ತಗೊಂಗ್ರ ಹಿಡ್ಕೋ ಗಟ್ಟೆ ಕೈ
ಮಾಡ್ತಿದ್ದೆ ನಿಮಗ ಈ ಹುಡುಗಿ ಹಿಂಗಗ ಮಾಡ್ತಿದ್ದೆ ನಿಮಗ ಬಿಸಿ ಪಾಠ ಹೇಳಿ ಕೊಟ್ಟಿದ್ದ ರಾತ್ರಿ ನಿನ್ಗ ಬಲ್ಲ ಕೊಟ್ಟಿದ್ದ ಲ ಲ ಲ ಲ ಲ ಲ ಲ ಲ ದೇವ ಬೆಟ್ಟದ ಲಿಂಗೇಶ್ವರ, ಇದೇನಪ್ಪ ನಿನ್ನ ಲೀಲೆ? ಹನಿನಯುಗದ ಅಣ್ಣ ತಮ್ಮಂದಿರ ಸಂಬಂಧ ನಿನಗೆ ಬೇಡದೆ ಸರಿ ಕಾಣಲಿಲ್ಲಪ್ಪ. ತಮ್ಮನ ಬದುಕಿಗಾಗಿ ಹಗಲು ಶ್ರಮಿಸಿ ಭಿಕ್ಷೆ ಬೇಡದ ಕೈಗಳು ಭಾರ್ಗವನ ಕೆನ್ನೆ ಹೊಡೆದವೆ. ಇಲ್ಲ ಇಲ್ಲ, ನಾನು ದುಡುಕಿ ನನ್ನ ಮನದಕ್ಕೆ ಕೇಡು ತಂದುಕೊಂಡೆ. ಒಂದು ವೇಳೆ ನಾನು ಮಾಡಿದ್ದೆ ಸರಿ, ಹೌದು ಹೌದು ನಾನು ಮಾಡಿದ್ದೆ ಸರಿ. ತಮ್ಮನನ್ನು ಕೋಣದಂತೆ ಬೆಳೆಸಿದ ಮನೋಹರ ಸಂಸ್ಕಾರಹೀನ ಎಂದು ಜನರಿಂದ ನಿಂದನೆಗೆ ಗುರು ಆಗುವಂತೆ ಮಾಡಿದೆಯಾ ದೇವ? ಹೌದು, ನನ್ನ ಬಾಳಿನ ಸುಧಾರಣೆಗಳ ಮೇಲೆ ಇದೆಯ ವೀರ್ಯಾಟ ಛಾಯೆ ಬೀರಿ ನನ್ನ ಜೀವನವೇ ಕತ್ತಲೆಮಯ ಮಾಡಿತು. ನನ್ನ ತಮ್ಮನನ್ನು ಹೊರತಳ್ಳಿದೆ. ಶ್ರೀಮಂತರು ಸಾಲ ಕೊಡಲೇಬೇಕೆಂದರೆ ನಾನೇನು ಮಾಡಲಿ? ನಾನು ಮಾಡುವುದಾದರೇನು? ನಾನು ಮಾಡುವುದೇದರೇನು? ಅಯ್ಯೋ ದೇವ, ನಾನೇನು ಮಾಡಲಿ? ಏನು ಸ್ವಾಮಿ, ಆ ಭಗವಂತನ ಆಟವೆಂದು ಹೇಳ್ತಿದ್ರಲ್ಲ, ಏನಾಯ್ತು ನಿಮ್ಮ ಮನಸ್ಸಿಗೆ ಶಾಂತಿ? ಇನ್ನು ಏನಾಗಬೇಕು ದಿವ್ಯ? ದಿವ್ಯವಾದ ಪ್ರೀತಿಯಿಂದ ಜ್ಯೋತಿಯಂತೆ ಬೆಳಗಿದ ನನ್ನ ಮನೆ ಇಂದು ಜಾತಕದ ಪಕ್ಷಿಗಳ ಗೂಡಾಗಿದೆ. ದಿವ್ಯ, ಜಾತಕದ ಪಕ್ಷಿಗಳ ಗೂಡಾಗಿದೆ. ಏನ್ರಿ ನೀವೇ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗಬೇಕು? ಸ್ವಲ್ಪ ವಿಚಾರ ಮಾಡ್ಕೊಡಿ. ನಮ್ಮ ಮನ ಒಂದಾಗೋ ಕಾಲ ದೂರ ಇಲ್ಲ. ಹಾ, ಮರ್ತಿ ಬಿಟ್ಟಿದ್ದೆ, ನಿನ್ನೆ ದಾರಿಯಲ್ಲಿ ಬರುವಾಗ ಭಾರ್ಗವ ಸಿಕ್ಕಿದ್ದ. ಅವನು ಕ್ಷೇಮವಾಗಿದ್ದಾನೆ ಸ್ವಾಮಿ. ಏನು ದಾರಿಯಲ್ಲಿ ಬರುವಾಗ ಭಾರ್ಗವ ಸಿಕ್ಕಿದ್ರೆ ನಿನಗೆ ಏನಾದ್ರು ಹೇಳಿದ್ರೆ ನಿನಗೆ? ಹಾ, ಮನೆಗೆ ಬಾರಪ್ಪ ಅಂತ ನಾನು ಕರೆದ್ರೆ ಅವನು ಅತ್ತಿಗೆ ನನ್ನಿಂದ ನಿಮಗೆ ತೊಂದರೆ, ನಿಮಗೆ ಕೈಯಿಂದ ತುತ್ತು ಮಾಡಿದ ಉಣ್ಣಿದ ನಮ್ಮ ಕೈಗಳು ಇಂದು ನಿಮಗೆ ಕೈ ಮಾಡಿ ಕರ್ತಿದೆ, ನಾನು ಬರ್ತೀನಿ ಅಂತ ಆಮೇಲೆ ಹೇಳಿ ಹೋದ ನನಗೆ. ದಿವ್ಯ, ನಾವು ಸತ್ತರೂ ಬರಲಾರ ನನ್ನ ತಮ್ಮ ಭಾರ್ಗವ. ತನ್ನ ಮೇಲೆ ಬಂದ ಕೆಟ್ಟ ಅಪವಾದವನ್ನು ಸುಳ್ಳೆಂದು ಸಾಬೀತು ಮಾಡಿ ಈ ಧನವಂತ ದರಿದ್ರ ಸಮಾಜಕ್ಕೆ ದಿಟ್ಟ ಉತ್ತರ ನೀಡಿ ಗಂಡೆದೆ ಗಂಡಾಗಿ ಹುಡಿ ಎಬ್ಬಿಸಿದ ಹುಲಿಯಾಗಿ ಬರ್ತಾನೆ ನನ್ನ ತಮ್ಮ ಭಾರ್ಗವ. ಹೌದು ಸ್ವಾಮಿ, ನಿಮ್ಮ ಮಾತು ನಿಜ. ಯಾಕೆಂದ್ರೆ ಬಡವ ಬದುಕಬೇಕೆಂದ್ರೆ ಆ ನಿದ್ರ ತೆಗೆದುಕೊಂಡು ನಮ್ಮ ಮೈದನ ಖಂಡಿತವಾಗಿ ಬರ್ತಾನೆ ಎಂದು ಆ ದೇವರಿಗೆ ಸೆರೆಗೊಂಡು ಬೇಡ್ಕೋತೀನಿ ಸ್ವಾಮಿ. ಬನ್ನಿ ಸ್ವಾಮಿ, ಊಟ ಮಾಡು ಬನ್ನಿ. ನನಗೆ ಹಸಿಲ್ಲ ದಿವ್ಯ, ಹಸುವಿಲ್ಲ, ನೀನು ಊಟ ಮಾಡು. ಸ್ವಾಮಿ, ಹಾಗಂದ್ರೆ ಹೇಗೆ? ನೀವು ಈ ರೀತಿ ಸರಿಯಾಗಿ ಊಟ ಮಾಡ್ತಿದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗಬೇಕು? ಬನ್ನಿ ಸ್ವಾಮಿ. ನನಗೆ ಬಲವಂತ ಮಾಡಬೇಡ ದಿವ್ಯ, ಬಲವಂತ ಮಾಡಬೇಡ, ನೀನು ಊಟ ಮಾಡು. ಆಯ್ತು ಸ್ವಾಮಿ, ಬೇಗನೆ ಬನ್ನಿ. ಮನೋಹರ,
ಏ ರುದ್ರ, ಆಗಲ್ಲ ಕರೆದರೆ ಹೋಗಿರುವ ಜನರಲ್ಲ, ಈ ಬಡವರೆಂಬ ಪಕ್ಷಿಗಳು. ಸಿಡಿದ ರುದ್ರಗೆ ಏರ್ಪಡಿಸು, ಅಂದಾಗ ಗೊತ್ತಾಗುತ್ತದೆ ಆ ಬಡ್ಡಿ ಮಕ್ಕಳಿಗೆ ನಾವು ಯಾರು ಎಂಬುದು. ಮನೋರ, ಏ ಮನೋರ! ಯಾರು? ರುದ್ರನಾಗರು. ಓಹೋ, ದಣಿಗಳು ಬಂದಿದ್ದಾರೆ. ಬನ್ನಿ ಶ್ರೀಮಂತರೇ, ಕೂತುಕೊಳ್ಳಿ. ಮನೋರ್, ನಾನು ಬಂದಿರುವುದು ಕುಳಿತುಕೊಂಡು ನಿನ್ನ ಜೊತೆ ನೆಂಟಸ್ತನ ಬೆಳೆಸಲು ಬಂದಿಲ್ಲ. ನನಗೆ ಕೊಡಬೇಕಾದ ಸಾಲ ವಸೂಲಿಗೆ ಬಂದಿದ್ದೇನೆ, ನೆನಪಿರಲಿ. ಹಿಂದಕ್ಕೆ ಶ್ರೀಮಂತರೇ ಕಠೋರವಾಗಿ ಮಾತಾಡ್ತೀರಿ. ಕೂತುಕೊಳ್ಳಿ ಶ್ರೀಮಂತರೇ, ಕೂತುಕೊಳ್ಳಿ. ಏ ಮನೋರ, ನಿಧಾನವಾಗಿ ಆದಿವಾಸಿನ ಕೂರಿಸಿ ಮಾತಾಡಲು ಇದೇನು ಕಾವೇರಿ ಸಮಸ್ಯೆವಲ್ಲ. ಏ ಅನ್ನದ ವಿಷಯ ನೆನಪಿನರಿ. ಏ ಮನೋರ, ಸಾಲದ ವಿಷಯ ಅಂದರೆ ಕರಣಿಗೆ ಕವಡೆ ಕಿಮ್ಮತ್ತಿಲ್ಲ. ಯಾಕ್ತರ ಮನೋರ, ನನಗೆ ಕೊಡಬೇಕಾದ ಸಾಲ 30,000ಕ್ಕೆ ಬಡ್ಡಿ ಸೇರಿ 70,000ವಾಗಿದೆ. ನನಗೆ ನಿಂತ ಕಾಲ ಮೇಲೆಯೇ ಹಣ ಬೇಕು. ಇಲ್ಲವೆಂದು ರಾಗ ಹೇಳಿದ್ರೆ ಈ ಪ್ರಜ್ವಲ ಪ್ರಳಯಾಂತಕನಾಗಬೇಕಾಗ್ತದೆ. ಎಚ್ಚರ. ಶ್ರೀಮಂತರೇ, ನಿಂತ ಕಾಲ ಮೇಲೆ ಹಣ ಕೊಡು ಅಂದರೆ ನಾನು ಎಲ್ಲಿಂದ ತರಬೇಕು? ಅದು ಬೇರೆ, ನನ್ನ ತಮ್ಮ ಮನೆಯಲ್ಲಿಲ್ಲ. ಸ್ವಲ್ಪ ಕಾಲಾವಕಾಶ ಮಾಡಿಕೊಡಿ ಶ್ರೀಮಂತರೇ, ಕಾಲಾವಕಾಶ ಮಾಡಿಕೊಡಿ. ಮನೋರ, ಗೂಳಿ ಅಂತ ನಿನ್ನ ತಮ್ಮನ ಬಗ್ಗೆ ಬಣ್ಣದ ಕನಸು ಕಟ್ಟಿಕೊಂಡ ನೀನೊಬ್ಬ ತಲೆ ತಿರುಕ. ನಿನಗೆ ಕರುಣೆ ತೋರಿದ್ದರೆ ನಾವು ತಿರುಕರಾಗಿ ಹರುಕು ಬಟ್ಟೆ ಧರಿಸಿ ಒಟ್ಟಿಗೆ ಇಟ್ಟಿಲ್ಲದಂತೆ ತಿರುಗಬೇಕಾಗುತ್ತದೆ. ನನ್ನ ಸಾಲದಾಣ ಕೊಡು, ಇಲ್ಲವಾದರೆ ಈ ಕ್ಷಣವೇ ಮನೆಯಿಂದ ಹೊರ ಬೀಳುವೆ. ಜೋಕೆ. ಶ್ರೀಮಂತರೇ, ಶ್ರೀಮಂತರೇ, ಕೈ ಮುಗಿದು ಬೇಡಿಕೊಳ್ಳುವೆ. ಶ್ರೀಮಂತರೇ, ಕೈ ಮುಗಿದು ಬೇಡಿಕೊಳ್ಳುವೆ. ನಾನು ಸಾಲಗಾರನ ಮಗನಾಗಿ ಸಾಯುವುದಿಲ್ಲ. ದಯವಿಟ್ಟು ಈ ಬಡವನ ಮೇಲೆ ಸ್ವಲ್ಪ ಕರುಣೆ ತೋರಿ ಶ್ರೀಮಂತರೇ, ಕರುಣೆ ತೋರಿ. ಥೂ ಬಿಕಾರಿ, ನಿನ್ನ ಮೇಲೆ ಕರುಣೆ ಚಚೆ. ನಿನ್ನ ಮೇಲೆ ಕರುಣೆ ತೋರಿದ್ದರೆ ನಾವೇನು ದಾನಶೂರ ಕರುಣನಲ್ಲ. ಮನೋರ, ನನ್ನ ಸಾಲದಾಣ ಕೊಡು, ಇಲ್ಲವಾದರೆ ಈ ಕ್ಷಣವೇ ಮನೆ ಬಿಟ್ಟು ಹೊರ ಬೀಳುವೆ. ರುದ್ರ, ನಾಗ, ಇವನನ್ನು ಒದ್ದು ಬೀದಿಗೆ ತಳ್ಳಿ ಮನೆಗೆ ಬೀಗ ಹಾಕಿಕೊಂಡು ಬನ್ನಿ. ಆಯ್ತು ಬಾಸ್, ಚೆಂಡಿನಂತೆ ಒದ್ದು ಹೊರ ತೊಳ್ತೇನೆ. ನಡೆಯಪ್ಪ. ಯಾರು ಇವರು? ನಿಮ್ಮ ರೀತಿ ಕಟ್ಟಿ ಹಾಕಿದ್ದಾರೆ, ಈ ರೀತಿ ಮನೆಯಿಂದ ಹೊರಗೆ ಹಾಕ್ತಾರಲ್ಲ, ಯಾರು ಇವರು? ಈ ತಲೆಗಳು ಸಾಕಿದ ಸರ್ಪಗಳು. ನಿನ್ನ ಗಂಡ ನೆನೆಸಿಕೊಂಡು ಈ ಬಂಡ ಸಾಲ ಕೊಡಬೇಕು. ಅದಕ್ಕೆ ಕಾತ್ತಿಡು ತರುತ್ತಿದ್ದೇವೆ. ಕೊಟ್ಟ ಸಾಲ ಕೇಳಿದರೆ ಎಲ್ಲವೆಂದು ಕಾಲು ಹಿಡಿಯಲಿಕ್ಕೆ ಬರುವ ನಿಮ್ಮಂತವರನ್ನು ಇದೇ ರೀತಿ ಕತ್ತಿಡಿದು ಹೊರ ತಳ್ಳಬೇಕಾಗುತ್ತದೆ. ಎಚ್ಚರ. ಓಹೋ, ನೀವಾ ಸಾವುಕಾರ ಸಾಕಿದ ನಾಯಿಗಳು ನೀವು. ದಿವ್ಯಾ, ದಿವ್ಯಾ, ನಿಲ್ಲು, ದುಡುಕಬೇಡ. ಧನಿಕರೇ, ನಿಮ್ಮ ಕಾಲಿಗೆ ಬೀಳುವೆ. ನಮ್ಮನ್ನು ಬೀದಿ ಬಿಕಾರಿಗಳನ್ನಾಗಿ ಮಾಡಬೇಕು ಶ್ರೀಮಂತರೇ, ಬೀದಿ ಬಿಕಾರಿಗಳನ್ನಾಗಿ ಮಾಡಬೇಡಿ. ಥೂ ಬಿಕಾರಿ, ನಿನ್ನ ಮೇಲೆ ಕಣೆ ಚಚೆ, ಅದೆಂದಿಗೂ ಸಾಧ್ಯವಿಲ್ಲ. ಮನೋರ, ನನ್ನ ಸಾಲದಾಣ ಕೊಡು, ಇಲ್ಲ ಈ ಕ್ಷಣವೇ ಮನೆ ಬಿಟ್ಟು ಹೊರ ಬೀಳು. ಮುಚ್ಚು ಬಾಯಿ ನೀಚ. ಕಂಡವರು ಸೊತ್ತಿಗೆ ಆಸೆ ಪಡುವ ಹೇಸಿ ಅಲ್ಲ ನಿನ್ನ ಗಂಡ. ಆದ್ರೆ ತಣದಿಯನ್ನು ಉಣ್ಣುವ ಈ ಜಾತಿ ಎಂದು ಈ ಮನೆಯಿಂದ ಮನೆ ಹಾಕ್ತಿಯಲ್ಲ, ನೀನೆಂತ ಕುಳಿದವನು? ನೋಡು, ಈ ವಿಷಯ ನನ್ನ ಮೈದನ ಗೊತ್ತಾದ್ರೆ ನಿಮ್ಮ ರಕ್ತ ಸೇರಿದೆ ಬಿಡಲ್ಲ ನನ್ನ ಮೈದನ. ಲೇ ಸೊಕ್ಕಿನ ಎಣ್ಣೆ, ನಿನ್ನ ಮೈದನ ಕಲಿಗದ ಭೀಮನೆ ಅಥವಾ ಲಂಕೆಗಾರದ ಹನುಮನೆ ಮೆಟ್ಟಿ ಸೀಳಲು. ನೀಚ, ಪ್ರಜ್ವಲ್ ಎಂಬ ಮಸಿಗೆ ಈ ರೀತಿ ಹೆಸರಿಗೆ ಕಳಂಕ ತರ್ತಿಯಲ್ಲ, ನೀನೆಂತ ಕುಳಿದವನು? ದಿವ್ಯಾ, ಕೋಪ ದವಡಿಗೆ ಮೂಲ. ಶ್ರೀಮಂತರೇ, ನಿಮ್ಮ ಸಾಲ ಮುಟ್ಟಿಸಿ ಋಣಮುಕ್ತನಾಗ್ತೇನೆ. ನನಗೆ ಕೇವಲ ಒಂದೇ ಒಂದು ದಿನ ಟೈಮ್ ಕೊಡಿ ಶ್ರೀಮಂತರೇ. ಒಂದು ಆರುಗಳಿಗೆ ಕೊಡಲಾರೆ, ಕೊಡಲೇಬೇಕೆಂದು ನೀವು ವಾದಿಸಿದ್ದರೆ ಆ ಒಂದು ದಿನ ನಿನ್ನ ಹೆಂಡತಿಯನ್ನು ನನ್ನ ಹತ್ತಿರ ದೊಡ್ಡಿನ ಅಮರನೆ ಪರಸತಿಯನ್ನು ಬಯಸುವೆ. ನಾನು ನಿನ್ನಿಂದ ಸಾಲ ಪಡೆದ ಮಾತ್ರಕ್ಕೆ ನೀನೇನು ಸೌರಭವನಲ್ಲ ಮಗನೇ. ಚಾಂಡಲ್ಲ, ಈ ಮಾತು ನನ್ನ ಮೈದನ ಕಿವಿಗೆ ಬಿದ್ದಿದ್ರೆ ಇಷ್ಟೊತ್ತಿಗೆ ನಿಮ್ಮ ರಕ್ತ ಸೇರಿದೆ
ನೀಚ. ದೇಶಕ್ಕೇನೆ ನಿನ್ನ ಮೈದನ ಕಲಿಯುಗದ ಭೀಮನೆ ಅಥವಾ ಲಂಕೆಗಾರದ ನಮ್ಮನೆ ಮೆಟ್ಟಿಸಿಡಲು ಕತ್ತಿಗೇನು ಗೊತ್ತು, ಕಷ್ಟನು ಪರಮಳ. ನಿನ್ನ ನೀತಿಯೇನು ಗೊತ್ತು, ಊರು ಹೊಸ ಬರಿ. ಅದೇ ತನ್ನ ಅತ್ತಿಗೆ ಮೇಲೆ ಕಣ್ಣು ಹಾಕಿದ ಅವನು ವಿಷಯ ಕೇಳಿದ್ರೆ ಈ ಊರಿನ ಭೀಮಾಂತಿನ ಕುಡಿ ನಿಮ್ಮಂತ ಪಾಲಿಗೆ ಕಿರತಕ ಹುಲಿ ಎಪ್ಸಿದ ಹುಲಿ ಅವನು. ಅವನು ಹುಲಿ ಅದ, ನಾವು ಈ ತಲೆ ಸಾಕಿದ ಸರ್ಪಗಳು. ಆ ಕೊರಕರಿ ಮೊಕ್ಕಲ ನರಿಕೆ ಹಸ್ತ ಆ ಮನವರಿನ ಮೊದಲನು ತುಂಡಾಗ ಸೀಳುವವನು ಎಚ್ಚರ. ಸಣ್ಣ ಮಕ್ಕಳ, ನಿಮ್ಮಂತ ಸೊಕ್ಕಿನ ಸಿಂಹಗಳ ಹಲ್ಲು ಮುರಿಯ ಶೌರ್ಯವಂತ ನನ್ನ ತಮ್ಮ ಭಾರ್ಗವ ತನ್ನ ಅತ್ತಿಗೆ ಮೇಲೆ ಕೆಟ್ಟ ಕಂಡಿಟ್ಟು ನಿಮ್ಮನ್ನು ದಟ್ಟ ಅಡಿಯಲ್ಲಿ ಸುಟ್ಟು ಬರುವ ಗಂಡಿದೆ ಗಂಡು ನನ್ನ ಭಾರ್ಗವ. ನಿಮ್ಮಂತ ಸಾಲ ಪಡೆದಕ್ಕೆ ಕೈ ಕಾಡು ಕೇಳಿಕೊಳ್ಳುವ ನಾನೊಬ್ಬ ಶತಮೂರ್ಖ. ದೊಡ್ಡಜೀವ, ಎಲ್ಲಿಯಾದ್ರೂ ಹಣ ತಂದು ಕೊಟ್ಟು ನಮ್ಮ ಮನೆ ಉಳಿಸಿಕೊಳ್ಳೋಣ. ಲೇ ಮನೋರ, ನನ್ನ ಸಾಲದಾಣ ಕೊಟ್ಟು ಮಾತನಾಡು, ಆಗ ನಿನ್ನ ಗಂಡಸೆಂದು ಕರೆಯುವೆ. ರುದ್ರ, ನಾಗ, ಇವರನ್ನು ಒದ್ದು ಬೀದಿಗೆ ತಳ್ಳಿ ಮನೆಗೆ ಬೀಗ ಹಾಕಿಕೊಂಡು ಬನ್ನಿ. ಆಗಲೇ ಬಾಸ್. ಆಯ್ತು ಬಾಸ್. ನಡೆಯಿರಿ ಸ್ವಾಮಿ, ಎಲ್ಲಿಯಾದ್ರೂ ಕೂಲಿ ನಾಲಿ ಮಾಡಿ ಈ ಪ್ರಪಂಚದಲ್ಲಿ ಎಲ್ಲಾದ್ರೂ ಬದುಕಿ ಬಾಳೋಣ. ಇಂಥ ನೀಚ ಜೊತೆ ನಮ್ಗೇನು ಕೇಳಿ ಬನ್ನಿ ಸ್ವಾಮಿ. ಪ್ರಜಲ, ಇಂದು ನೀನು ಮನೆಯಿಂದ ಹೊರಗೆ ತಳ್ಳಿದ್ದು ಬರೋವರನ್ನ ಮರಿತಾನಲ್ಲ, ಸತ್ಯ ನ್ಯಾಯ ನೀತಿಯನ್ನ ಅಸತ್ಯ ಸಾಮ್ರಾಜ್ಯದ ದೊರೆಯಾಗಿ ಮೆರೆತಿರುವ ನಿನ್ನನ್ನು ನನ್ನ ತಮ್ಮಂದಲೇ ಸರ್ವನಾಶ ಮಾಡಿದ್ರೆ ನಾನು ಮನೋಹರ್ನಲ್ಲ. ಮಾದಿವ್ಯ, ಹೋಗೋಣ. ಈ ಜಗದಲ್ಲಿ ವಿಧಿಯ ಆಟ ಬಲ್ಲವರಿಲ್ಲ. ಈ ಜಗದಲ್ಲಿ ನವಿಲು ಕಂಡು ಕೆಂಬೂತ ಮೈಪೆರಚಿಕೊಂಡಂತೆ ಬಿಕಾರಿಗಳ ಶಾಪದ ಮೇಲೆ ಸೋಪ ಹಾಕಿಕೊಂಡು ನಿದ್ರಿಸುವ ಈ ಪ್ರಜ್ವಲ. ಮನೋರ, ನಿನ್ನ ಸತಿಯ ಶೀಲವೆಂಬ ಕಳಸಕ್ಕೆ ಭಯಂಕರ ಸಿಡಿದಂತೆ ಅಪ್ಪಳಿಸಿದ್ದರೆ ನನ್ನ ಹೆಸರು ಪ್ರಚಂಡ ಪ್ರಜ್ವಲನೇ ಅಲ್ಲ. ರುದ್ರ, ನಾಗ, ಬಂದ ಕೆಲಸವಾಯ್ತು, ನಡೀರಿ ಹೋಗೋಣ. ಹೋಗೋಣ.